An Academy. Let's crack it. So, Elarigo, good morning. So, yar yar online idira, just one hi, good morning, Heli. ಇವತ್ತಿನ ಯೂಟ್ಯೂಬ್ ವಿಡಿಯೋನಲ್ಲಿ ನಾವು ಕೆ ಎಸ್ ಪ್ರಿಲಿಮ್ಸ್ ಎಕ್ಸಾಮಿಗೆ ಯಾವ ರೀತಿ ಪ್ರಿಪೇರ್ ಆಗಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಸುಮಾರು ಜನ ಕೆ ಎಸ್ ಪ್ರಿಲಿಮ್ಸ್ ಏನು ಸ್ಟ್ರಾಟಜಿ ಫಾಲೋ ಮಾಡಬೇಕು ಆ ರೀತಿ ಎಲ್ಲ ಕ್ವಶನ್ಸ್ ಕೇಳಿದ್ರು. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಾನು ಆಲ್ರೆಡಿ ಪ್ರೀವಿಯಸ್ ವಿಡಿಯೋಸಲ್ಲಿ ಈ ವಿಡಿಯೋ ನೋಡೋಕ್ಕೂ ಮುಂಚೆ ನೀವೇನಾದರೂ ಕೆ ಎಸ್ ಪ್ರಿಲಿಮ್ಸ್ ಎಕ್ಸಾಮಿಗೆ ಯಾವ್ಯಾವ ಬುಕ್ಸ್ ರೆಫರ್ ಮಾಡಬೇಕು ಅಂತ ನಿಮಗಿನ್ನೂ ಗೊತ್ತಿಲ್ಲ ಅಂತಂದರೆ ನಾನು ಇದ್ರ ಬಗ್ಗೆ ಒಂದು ಪ್ರೀವಿಯಸ್ ವಿಡಿಯೋ ಮಾಡಿದ್ದೀನಿ. ಕೆ ಎಸ್ ಪ್ರಿಲಿಮ್ಸ್ ಎಕ್ಸಾಮ್ಗೆ ಯಾವ್ಯಾವ ಬುಕ್ಸ್ನ ರೆಫರ್ ಮಾಡಬೇಕು ಅಂತ ಅದನ್ನು ನೀವು ನೋಡಿ, ಅದಾದಮೇಲೆ ಈ ವಿಡಿಯೋನ ನೋಡಿ, ಆವಾಗ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ ಯಾವ ರೀತಿ ನೀವು ಎಕ್ಸಾಮ್ಗೆ ಪ್ರಿಪೇರ್ ಆಗಬೇಕು ಅಂತ. ಓಕೆನಾ? ಸೊ ಯಾರ್ಯಾರು ಆನ್ಲೈನ್ ಇದ್ದೀರಾ, ಜಸ್ಟ್ ಒನ್ ಗುಡ್ ಮಾರ್ನಿಂಗ್, ಹೆಲೋ ಹೇಳಿ. ಚಂದ್ರಕಾಂತ್ ಸರ್ ಗುಡ್ ಮಾರ್ನಿಂಗ್, ವಿಶಾ ಕುಮಾರ್ ಸರ್ ಗುಡ್ ಮಾರ್ನಿಂಗ್, ರಾಮಮೂರ್ತಿ ಸರ್ ಗುಡ್ ಮಾರ್ನಿಂಗ್, ಅಜಿತ್ ಸರ್ ಗುಡ್ ಮಾರ್ನಿಂಗ್, ದರ್ಶನ್ ಸರ್ ಗುಡ್ ಮಾರ್ನಿಂಗ್. ಓಕೆ, ಸಮ್ 94% ಸರ್ ಗುಡ್ ಮಾರ್ನಿಂಗ್, ನವೀನ್ ಕುಮಾರ್ ಸರ್ ಗುಡ್ ಮಾರ್ನಿಂಗ್, ಗಗನ್ ನಾಯಕ್ ಗುಡ್ ಮಾರ್ನಿಂಗ್ ಸರ್. ಸರ್, ನನ್ನ ಹತ್ರ ಆಂಥ್ರೋಪಾಲಜಿ ನೋಟ್ಸ್ ಕನ್ನಡದಲ್ಲಿ ಅವೈಲೇಬಲ್ ಇಲ್ಲ ಸರ್. ನನ್ನ ಹತ್ರ ಇಂಗ್ಲೀಷ್ ನೋಟ್ಸ್ ಬೇಕಿದ್ರೆ ಇದೆ, ಇಂಗ್ಲೀಷ್ ಮೀಡಿಯಮ್ದು. ಕನ್ನಡ ನೋಟ್ಸ್ ನನ್ನ ಹತ್ರ ಅವೈಲೇಬಲ್ ಇಲ್ಲ ಸರ್. ಸುರೇಶ್ ಸರ್ ಗುಡ್ ಮಾರ್ನಿಂಗ್. ಓಕೆ, ಸೊ ಇವಾಗ ನಾವು ಸ್ಟಾರ್ಟ್ ಮಾಡೋಣ ಕ್ಲಾಸ್ನ. ಸೊ ನಾನು ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನನ್ನ ಬಗ್ಗೆ ಒಂದು ಕಿರು ಪರಿಚಯ. ನನ್ನ ಹೆಸರು ಗಗನ ಅಂತ. ನಾನು ಬಿ ಇ ಮತ್ತು ಎಮ್ ಟೆಕ್ನ ಕಂಪ್ಯೂಟರ್ ಸೈನ್ಸ್, 1059 marks. ಸೊ ನಾನು ಆಪ್ಷನಲ್ ಬಂದು ಆಂಥ್ರೋಪಾಲಜಿ ನಂದು. ಸೊ ನಿಮಗೆ ನನ್ನ ವೀಡಿಯೋಸ್ನ ನೀವು ಆಕ್ಸೆಸ್ ಮಾಡಬೇಕಂದ್ರೆ ನಾನು ಯಾವ್ಯಾವ ಕ್ಲಾಸಸ್ ಮಾಡ್ತೀನಿ, ಯಾವ್ಯಾವ ಕೋರ್ಸಸ್ ಮಾಡ್ತಿದ್ದೀನಿ, ಇನ್ನು ನನ್ನ ಬಗ್ಗೆ ಹೆಚ್ಚು ನೀವು ತಿಳ್ಕೋಬೇಕು ವಿತ್ ರೆಸ್ಪೆಕ್ಟ್ ಟು ಸ್ಟಡೀಸ್ ಅಂತ ಅಂದರೆ, ಸೊ ದಯವಿಟ್ಟು ಈ ಲಿಂಕ್ನ ಕ್ಲಿಕ್ ಮಾಡಿ, ಅಲ್ಲಿ ನನ್ನ ಫಾಲೋ ಮಾಡಿ. ಸೊ ನಾನು ಯಾವುದೇ ಕೋರ್ಸು ವಿಡಿಯೋ ಏನು ಮಾಡಿದ್ರು ಕೂಡ ನಿಮಗೆ ನೋಟಿಫಿಕೇಶನ್ ಅಥವಾ ಮೆಸೇಜ್ ಬರುತ್ತೆ. ಸೊ ಇವತ್ತಿನ ಕ್ಲಾಸಲ್ಲಿ ನಾನು ಕೆ ಎಸ್ ಪ್ರಿಲಿಮ್ಸ್ ಎಕ್ಸಾಮಿಗೆ ಯಾವ ರೀತಿ ನೀವು ಪ್ರಿಪೇರ್ ಆಗಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಆಲ್ರೆಡಿ ನಾನು ಕೆ ಎಸ್ ಪ್ರಿಲಿಮ್ಸ್ ಎಕ್ಸಾಮ್ಸ್ಗೆ ಯಾವ್ಯಾವ ಬುಕ್ಸ್ ಮತ್ತು ಏನೇನು ವೆಬ್ಸೈಟ್ಸು ಮತ್ತು ಯಾವ್ಯಾವ ಮ್ಯಾಗ್ಝಿನ್ಸು ಮತ್ತು ಏನೇನು ಇಂಪಾರ್ಟೆಂಟ್ ಗೌರ್ಮೆಂಟ್ ಡಾಕ್ಯುಮೆಂಟ್ಸ್ನ ರೆಫರ್ ಮಾಡಬೇಕು ಅಂತ ನಾನು ಆಲ್ರೆಡಿ ಪ್ರೀವಿಯಸ್ ವಿಡಿಯೋನಲ್ಲಿ ಹೇಳಿದ್ದೀನಿ. ಸೊ ಇನ್ನು ಯಾರು ಆ ವಿಡಿಯೋ ನೋಡಿಲ್ಲ ಅಂದರೆ ಚೆಕ್ ಮಾಡಿ, ಅನ್ ಅಕಾಡೆಮಿ ಚಾನಲಲ್ಲಿ ಆ ವಿಡಿಯೋ ಅವೈಲೇಬಲ್ ಇದೆ. ಸೊ ಇವತ್ತು ನಾನು ಯಾವ ರೀತಿ ನೀವು ಪ್ರಿಲಿಮ್ಸ್ ಎಕ್ಸಾಮ್ಗೆ ಪ್ರಿಪೇರ್ ಆಗಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಓಕೆನಾ? ಸೊ ಫಸ್ಟ್ ನೋಡಿ, ಯಾವಾಗಲೂ ತಲೆಯಲ್ಲಿ ಇಟ್ಕೊಳ್ಳಿ, ನೋಟಿಫಿಕೇಶನ್ ಬರೋವರೆಗೂ ದಯವಿಟ್ಟು ಕಾಯ್ಬಿಡಿ. ಸೊ ಮೋಸ್ಟ್ ಆಫ್ ದೆಮ್ ಈ ತಪ್ಪನ್ನು ಮಾಡ್ತಾರೆ, ನೋಟಿಫಿಕೇಶನ್ ಬರಲಿ ಆಮೇಲೆ ಸ್ಟಾರ್ಟ್ ಮಾಡೋಣ, ಹೆಂಗೋ ಒಂದು 3 months ಟೈಮ್ ಇರುತ್ತೆ ಅಂತ. ಅದು ನೀವು ಮಾಡುವಂತಹ ದೊಡ್ಡ ಮಿಸ್ಟೇಕು. ಸೊ ಆಲ್ರೆಡಿ ನಿಮಗೆ ಎನಿವೇಸ್ ಗೊತ್ತು, ನಿಮಗೆ ಎನಿವೇಸ್ ಕೆ ಎಸ್ ಎಕ್ಸಾಮ್ ಕಾಲ್ ಮಾಡ್ತಾರೆ, ನೋಟಿಫಿಕೇಶನ್ ಬರುತ್ತೆ ಅಂತ. ನೋಟಿಫಿಕೇಶನ್ ಬರೋದಕ್ಕೂ ಮುಂಚೆನೇ ನಿಮ್ಮದು ಪ್ರಿಲಿಮ್ಸ್ ಪ್ರಿಪ್ರೇಷನು, ಮೇನ್ಸ್ ಪ್ರಿಪ್ರೇಷನು ಮುಗ್ದಿರಬೇಕು. ನೋಟಿಫಿಕೇಶನ್ ಬಂದ ಮೇಲೆ ದಯವಿಟ್ಟು ಹೊಸದಾಗಿ ಸ್ಟಾರ್ಟ್ ಮಾಡಬೇಡಿ, ಅದು ಏನು ಯೂಸ್ ಆಗಲ್ಲ, ಸುಮ್ಮನೆ ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೋತೀರಾ. ಸೊ ನೋಟಿಫಿಕೇಶನ್ ಬರೋಕ್ಕೂ ಮುಂಚೆ ಎನಿವೇಸ್ ಇವಾಗ ಹೇಳ್ತಾ ಇದ್ದಾರೆ ಬರುತ್ತೆ, ಇನ್ನೇನು ಹತ್ತಿರದಲ್ಲಿ ನೋಟಿಫಿಕೇಶನ್ ಆಗತ್ತೆ ಅಂತ. ಸೊ ಆಲ್ರೆಡಿ ಸ್ಟಾರ್ಟ್ ಮಾಡಿ, ಆಲ್ರೆಡಿ ಎಲ್ಲರೂ ನೀವು ಓದ್ತಾ ಇದ್ರೆ ವೆರಿ ಗುಡ್, ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಅಂತಂದರೆ ಇಟ್ಸ್ ಆಲ್ರೆಡಿ ಟೂ ಲೇಟ್, ಆ್ಯಕ್ಚುಲಿ ಬೇಗ ಸ್ಟಾರ್ಟ್ ಮಾಡಿ. ಸೊ ಏನಾಗುತ್ತೆ ಅಂತಂದರೆ, ನೀವು ನೋಟಿಫಿಕೇಶನ್ ಆದಮೇಲೆ ಸ್ಟಾರ್ಟ್ ಮಾಡಿದ್ರೆ ಆ 3 months ಟೈಮ್ ಏನಿರುತ್ತಲ್ಲ, ಬರೀ ನೀವು ಓದೋದ್ರಲ್ಲೇ ಹೋಗ್ಬಿಡುತ್ತೆ ಹೊರತು ಇನ್ನು ಬೇರೆ ತುಂಬ ಪ್ರಿಪ್ರೇಷನ್ ಸ್ಟ್ರಾಟಜೀಸ್ ಮಾಡಬೇಕಾಗತ್ತೆ ಆ 3 months ಅಲ್ಲಿ, ಅದಕ್ಕೆ ನಿಮಗೆ ಟೈಮ್ ಉಳ್ಕೊಳ್ಳೋದಿಲ್ಲ.
ಸೊ ಮುಂಚೆನೆ ನೀವು ನೋಟಿಫಿಕೇಶನ್ ಆಗೋಕ್ಕೂ ಮುಂಚೆನೆ ಯು ಶುಡ್ ಬಿ ಪ್ರಿಪೇರ್ಡ್ ಫಾರ್ ಪ್ರಿಲಿಮ್ಸ್ ಆಸ್ ವೆಲ್ ಆಸ್ ಮೇನ್ ಸಿಲೆಬಸ್ಗೆ ನೀವು ಪ್ರಿಪೇರ್ ಆಗಿರಬೇಕು. ಅಟ್ಲೀಸ್ಟ್ ನೀವು ಒಂದು ರೀಡಿಂಗ್ ಕೊಟ್ಟಿರಬೇಕು, ಅಟ್ಲೀಸ್ಟ್ ನಿಮಗೆ ಏನಿದೆ ಅಂತ ಎಲ್ಲ ಗೊತ್ತಿರಬೇಕು. ಓಕೆನಾ? ಆಮೇಲೆ ನೋಟಿಫಿಕೇಶನ್ ಆದಮೇಲೆ ಎಂತಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು ಅಂತಂದರೆ ಕರೆಂಟ್ ಅಫೇರ್ಸ್ ಅಪ್ಡೇಟ್ ಮಾಡ್ಕೊತ ಹೋಗ್ಬೇಕು, ಆ ದಿನದ ಕರೆಂಟ್ ಅಫೇರ್ಸ್ ಅಪ್ಡೇಟ್ ಮಾಡ್ಕೊತ ಹೋಗ್ಬೇಕು, ಪ್ಲಸ್ ಪ್ರೀವಿಯಸ್ ಕರೆಂಟ್ ಅಫೇರ್ಸ್ನೂ ರಿವಿಷನ್ ಮಾಡ್ಕೊಳ್ತಾ ಹೋಗ್ಬೇಕು. ಪ್ಲಸ್ ಆ 3 ಮಂತ್ಸಲ್ಲಿ ರಿವಿಷನ್ಗೆ ಹೆಚ್ಚು ಇಂಪಾರ್ಟೆನ್ಸ್ನ ಕೊಡಬೇಕಾಗುತ್ತೆ. ರಿವಿಷನ್ಗೆ ಹೆಚ್ಚು ಇಂಪಾರ್ಟೆನ್ಸ್ ಕೊಡಬೇಕು, ಕರೆಂಟ್ ಅಫೇರ್ಸಿಗೆ ಹೆಚ್ಚು ಇಂಪಾರ್ಟೆನ್ಸ್ ಕೊಡಬೇಕು, ಆಮೇಲೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ನ ಸಾಲ್ವ್ ಮಾಡಬೇಕು ಆ 3 ಮಂತ್ಸ್ ಟೈಮಲ್ಲಿ. ಇನ್ನೊಂದು ಏನಾಗುತ್ತೆ ಅಂತಂದರೆ ರಿವಿಷನ್ ಮಾಡೋಕ್ಕೆ ನಿಮಗೆ ಆ್ಯಕ್ಚುಲಿ ಟೈಮ್ ಆಗುತ್ತೆ. ಸೊ ಆ ನೋಟಿಫಿಕೇಶನ್ ಆದಮೇಲೆ ಇರೋವಂತಹ ಟೈಮ್ನ ದಯವಿಟ್ಟು ರಿವಿಷನ್ಗಂತ ಉಪಯೋಗಿಸ್ಕೊಳ್ಳಿ, ಕರೆಂಟ್ ಅಫೇರ್ಸ್ ಅಪ್ಡೇಟ್ಗಂತ ಉಪಯೋಗಿಸ್ಕೊಳ್ಳಿ, ಕ್ವಶನ್ ಪೇಪರ್ಸ್ನ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ನ ಸಾಲ್ವ್ ಮಾಡೋಕ್ಕೆ ಅಂತ ಉಪಯೋಗಿಸ್ಕೊಳ್ಳಿ. ಸುಮಾರು ಜನ ಏನು ಮಾಡ್ತಾರೆ, ಒಂದ್ಸಲಿ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಸಾಲ್ವ್ ಮಾಡ್ಬಿಟ್ಟು ಬಿಟ್ಬಿಡ್ತಾರೆ, ಅದು ಕೂಡ ತಪ್ಪು. ಜಸ್ಟ್ ಒಂದ್ಸಲಿ ಸಾಲ್ವ್ ಮಾಡ್ಬಿಟ್ಟು ಬಿಟ್ಬಿಟ್ರೆ ಅಗೇನ್ ಏನು ಯೂಸ್ ಇಲ್ಲ ನಿಮಗೆ. ಈವನ್ ನೀವು ಆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಏನು ಸಾಲ್ವ್ ಮಾಡಿರ್ತೀರಲ್ಲ ಅದನ್ನು ಮತ್ತೆ ಮತ್ತೆ ಪದೇ ಪದೇ ರಿವೈಸ್ ಮಾಡಬೇಕು. ಸೊ ನೀವು ಹೆಚ್ಚು ರಿವಿಷನ್ ನೀವು ಎಷ್ಟು ರಿವಿಷನ್ ಮಾಡ್ತಿರೋ ಅಷ್ಟು ಪರ್ಫೆಕ್ಟ್ ಆಗ್ತೀರಾ, ಅಷ್ಟು ನಿಮ್ಮ ಥಿಂಕಿಂಗ್ ಲೆವೆಲ್ ಜಾಸ್ತಿ ಆಗುತ್ತೆ. ಸೊ ನೀವು ಕ್ವಶನ್ ಪೇಪರ್ ಸಾಲ್ವ್ ಮಾಡಿ ಅದನ್ನು ರಿವೈಸ್ ಮಾಡ್ತಾ ಮಾಡ್ತಾ ನಿಮಗೆ ಆ ಒಂದು KPSC ಯಾವ ಥರ ಕ್ವೆಶನ್ಸ್ ಕೇಳಬಹುದು ಆ ಟ್ರೆಂಡ್ ನಿಮಗೆ ಗೊತ್ತಾಗುತ್ತೆ. ಓಕೆ, ಸೊ ಆವಾಗ ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು ಕ್ವೆಶನ್ಸ್ ಯಾವ ರೀತಿ ಇರಬಹುದು ಅಂತ. ಸೊ ರಿವಿಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ದಯವಿಟ್ಟು ನೋಟಿಫಿಕೇಶನ್ ಮುಂಚೆನೆ ನಿಮ್ಮ ಸಿಲೆಬಸ್ನ ಮುಗಿಸ್ಕೊಂಡಿರಿ, ನೋಟಿಫಿಕೇಶನ್ ಆದಮೇಲೆ ಅದನ್ನು ಎಕ್ಸ್ಕ್ಲೂಸಿವ್ ಆಗಿ ರಿವಿಷನ್ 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 ಅದಕ್ಕೆ ಇಟ್ಕೊಳ್ಳಿ, ಪ್ಲಸ್ ಪ್ರೀವಿಯಸ್ ಇಯರ್ ಕ್ವೆಶನ್ ಪೇಪರ್ಸ್ ಸಾಲ್ವ್ ಮಾಡೋಕ್ಕೆ, ಪ್ಲಸ್ ಕರೆಂಟ್ ಅಫೇರ್ಸ್ ಅಪ್ಡೇಟ್ ಮಾಡ್ಕೊಳ್ಳೋಕ್ಕೆ ಇಟ್ಕೊಳ್ಳಿ. ಆ್ಯಂಡ್ ಯೂಶ್ವಲಿ ಎಕನಾಮಿಕ್ ಸರ್ವೆ ಸ್ವಲ್ಪ ಪೆಂಡಿಂಗ್ ಇರುತ್ತೆ, ಯಾಕೆಂತಂದರೆ ಆ ವರ್ಷದ ಓದಬೇಕಿರುತ್ತಲ್ಲ, ಆ ಥರ ಕೆಲವೊಂದು ಪೆಂಡಿಂಗ್ ಟಾಪಿಕ್ಸ್ ಇರುತ್ತೆ, ಅದನ್ನು ನೀವು ಏನು ಮಾಡ್ಬೋದು ಈ ನೋಟಿಫಿಕೇಶನ್ ಆದಮೇಲೆ ಇರುವಂತಹ ಟೈಮಲ್ಲಿ ಉಪಯೋಗಿಸ್ಕೋಬೋದು. ಆ್ಯಂಡ್ ಎಷ್ಟು ಸಾಧ್ಯನೋ ಅಷ್ಟು ಕ್ವೆಶನ್ ಪೇಪರ್ ಸಾಲ್ವ್ ಮಾಡಿ, ನೀವು ಹೆಚ್ಚು ಕ್ವೆಶನ್ಸ್ ಸಾಲ್ವ್ ಮಾಡಿದಷ್ಟು ತುಂಬ ಒಳ್ಳೆಯದು ಪ್ರಿಲಿಮ್ಸ್ ಎಕ್ಸಾಮಿಗೆ ನಾನು ಹೇಳ್ತಾ ಇರೋದು. ಓಕೆನಾ? ಸೊ ನೆಕ್ಸ್ಟ್, ಸೊ ಐ ಹೋಪ್ ನಿಮಗೆ ಓವರಾಲ್ ಅರ್ಥ ಆಯಿತು ಏನು ತಲೆಯಲ್ಲಿ ಇಟ್ಕೋಬೇಕು ನೀವು. ಪ್ರಿಲಿಮ್ಸ್ ಅಂದರೆ ದಯವಿಟ್ಟು ನೋಟಿಫಿಕೇಶನ್ ಆಗಲಿ ಅಂತ ಕಾಯೋದಕ್ಕೆ ಹೋಗಬೇಡಿ. ಆಮೇಲೆ ನೆಕ್ಸ್ಟು ಟಾಪಿಕ್ ವೈಸ್ ಬರ್ತಾ ಹೋಗ್ತೀನಿ. ಸೊ ನಿಮಗೆ ಪ್ರಿಲಿಮ್ಸಲ್ಲಿ 2 ಪೇಪರ್ ಇರುತ್ತೆ, ಪೇಪರ್ 1, ಪೇಪರ್ 2 ಅಂತ. ಸೊ ಒಂದೊಂದು ಪೇಪರು 200 ಮಾರ್ಕ್ಸಿಗೆ ಇರುತ್ತೆ. ಓಕೆ, ಸೊ ಫಸ್ಟ್ ಪೇಪರಲ್ಲಿ ನಿಮಗೆ ಮೇನ್ ಆಗಿ ಕರೆಂಟ್ ಅಫೇರ್ಸ್ ಆಫ್ ನ್ಯಾಷನಲ್ ಆ್ಯಂಡ್ ಇಂಪಾರ್ಟೆಂಟ್ ಇಂಟರ್ನ್ಯಾಷನಲ್ ಇಂಪಾರ್ಟೆನ್ಸ್ ಅಂತ ಇರುತ್ತೆ. ಸೊ ಕರೆಂಟ್ ಅಫೇರ್ಸ್ ಯೂಶ್ವಲಿ ನೀವು ಅಪ್ಡೇಟ್ ಆಗಿರಬೇಕು. ಲಾಸ್ಟ್ 1 ವರ್ಷದ ಕರೆಂಟ್ ಅಫೇರ್ಸ್ ಅಪ್ಡೇಟ್ ಆಗಿದ್ದರೆ ತುಂಬ ಸೇಫು, ಬಟ್ ಯೂಶ್ವಲಿ ಎಕ್ಸಾಮಿಗೂ ಒಂದು 3-4 ಮಂತ್ಸ್ ಇರುವಂತಹ ಕರೆಂಟ್ ಅಫೇರ್ಸ್ ಕ್ವಶನ್ಸೇ ಹೆಚ್ಚಿಗೆ ಕೇಳೋದು. ಬಟ್ ಟು ಬಿ ಆನ್ ಸೇಫರ್ ಸೈಡ್, ಲಾಸ್ಟ್ 1 ವರ್ಷದ್ದು ಕರೆಂಟ್ ಅಫೇರ್ಸ್ನ ಅಪ್ಡೇಟ್ ಆಗಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಸೊ ನೀವು ಏನೇನು ರೆಫರ್ ಮಾಡಬೇಕು ನಾನು ಆಲ್ರೆಡಿ ಹೇಳಿದ್ದೀನಿ. ಈ ಕರೆಂಟ್ ಅಫೇರ್ಸ್ನ ನೀವು ಯಾವ ರೀತಿ ಪ್ರಿಪೇರ್ ಆಗಬೇಕು ಅಂತಂದರೆ, ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು ಅಂತಂದರೆ, ರೀಸೆಂಟಾಗಿ ಏನಾದರೂ ಸಮ್ಮಿಟ್ಸ್ಗಳು ನಡೆದಿದ್ರೆ, ಕಾನ್ಫರೆನ್ಸ್ಗಳು ನಡೆದಿದ್ರೆ, ಎಸ್ಪೆಷಲಿ ಕ್ಲೈಮೇಟ್ ಸಮ್ಮಿಟ್ ಇರ್ಬೋದು, G20 ಕಾನ್ಫರೆನ್ಸು, G7 ಕಾನ್ಫರೆನ್ಸು, ಇವಾಗ ರೀಸೆಂಟಾಗಿ ಏನು RCEP ನಡೀತು, ಓಕೆ, ಆಸಿಯಾನು, ಈಸ್ಟ್ ಏಷ್ಯಾ ಸಮ್ಮಿಟ್ಟು, ಈ ರೀತಿ ವರ್ಲ್ಡಲ್ಲಿ ಇಂಪಾರ್ಟೆಂಟ್ ಈವೆಂಟ್ಸ್ ಅಥವಾ ಕಾನ್ಫರೆನ್ಸ್ ಅಥವಾ ಬ್ರಿಕ್ ಸಮ್ಮಿಟ್ ಇರ್ಬೋದು, ಈ ರೀತಿ ಏನೇ ನಡೆದ್ರೂ ಅದ್ರ ಮೇಲೆ ಕ್ವೆಶನ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಆಮೇಲೆ ನೀವು ಇತ್ತೀಚಿನ ಕ್ವೆಶನ್ ಪೇಪರ್ ನೋಡಿದ್ರೆ, ಲೈಕ್ ಲಾಸ್ಟ್ 2017 ಏನು ಎಕ್ಸಾಮ್ ಆಯ್ತಲ್ಲ, ಆ ಕ್ವೆಶನ್ ಪೇಪರ್ನ ನೀವು ನೋಡಿದ್ರೆ ನಿಮಗೆ ಡೈರೆಕ್ಟ್ ಕ್ವೆಶನ್ ಸ್ವಲ್ಪ ಕಡಿಮೆನೆ ಇದೆ. ಸೊ ನೀವು ನೋಡ್ತಾ ಹೋಗ್ಬೋದು ವರ್ಷದಿಂದ ವರ್ಷಕ್ಕೆ ಕಾಂಪಿಟೇಷನ್ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ, ಆ್ಯಂಡ್ ದ ಕ್ವೆಶನ್ ಕ್ವಾಲಿಟಿ ಕೂಡ ಇನ್ಕ್ರೀಸ್ ಆಗ್ತಾ ಇದೆ, ಆ್ಯಂಡ್ ಕ್ವೆಶನ್ದು ಡಿಫಿಕಲ್ಟಿ ಲೆವೆಲ್ ಕೂಡ ಜಾಸ್ತಿ ಆಗ್ತಾ ಇದೆ. ಓಕೆ, ವರ್ಷದಿಂದ ವರ್ಷಕ್ಕೆ ನಮ್ಮ ಪೇಪರಲ್ಲಿ ಆ್ಯಕ್ಚುಲಿ ಡಿಫಿಕಲ್ಟಿ ಕ್ವೆಶನ್ಸು ಜಾಸ್ತಿ ಆಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಸೊ ಇಲ್ಲಿ ನಿಮಗೆ ನಾನು ಇವಾಗ ಯಾವುದೋ ಕಾನ್ಫರೆನ್ಸು ಅಥವಾ ಸಮ್ಮಿಟ್, ಸಪೋಸ್ ಫಾರ್ ಎಕ್ಸಾಂಪಲ್ ಬ್ರಿಕ್ ಸಮ್ಮಿಟ್ ಅಂತ ಅಂದ್ಕೊಳ್ಳಿ, ರೀಸೆಂಟಾಗಿ ಬ್ರಿಕ್ ಸಮ್ಮಿಟ್ ಆಯಿತು ಅಂತ, ನಿಮಗೆ ಬ್ರಿಕ್ ಸಮ್ಮಿಟ್ ಎಲ್ಲಿ ಆಯಿತು ಇಷ್ಟು ಸಿಂಪಲ್ ಕ್ವೆಶನ್ನ ದಯವಿಟ್ಟು ಎಕ್ಸ್ಪೆಕ್ಟ್ ಮಾಡಬೇಡಿ. ಓಕೆ, ಇತ್ತೀಚೆಗೆ ಏನು ಟ್ರೆಂಡ್ ಚೇಂಜ್ ಆಗಿದೆ, ಸ್ವಲ್ಪ ಕಾಂಪ್ಲಿಕೇಟೆಡ್ ಕ್ವೆಶನ್ಸೇ ಕೇಳ್ತಿದ್ದಾರೆ. ಸೊ ಇನ್ನು ಸ್ವಲ್ಪ ಹೆಚ್ಚು ಡೀಪರ್ ಲೆವೆಲಲ್ಲಿ ಓದೋಕ್ಕೆ ಟ್ರೈ ಮಾಡಿ. ಸೊ ಬ್ರಿಕ್ ಸಮ್ಮಿಟ್ ಎಲ್ಲ ಆಯಿತು, ಅದ್ರ ಥೀಮ್ ಏನು, ಈ ವರ್ಷ ಏನೇನು ಡಿಸ್ಕಷನ್ ಮಾಡಿದ್ರು, ಅಲ್ಲಿ ಇಂಪಾರ್ಟೆಂಟ್ ಏನಾದರೂ ಏನು ನಡೀತು, ಓಕೆ, ಏನಾದರೂ ಅಗ್ರಿಮೆಂಟ್ಸ್ ಆಗಿದ್ರೆ ಯಾವ್ದು ಇಂಪಾರ್ಟೆಂಟ್ ಅಗ್ರಿಮೆಂಟು, ಬಿಕಾಸ್ ಇತ್ತೀಚೆಗೆ KPSC ಅವರು
ಅವರು ಕೂಡ ಸ್ಟೇಟ್ಮೆಂಟ್ ವೈಸ್ ಕ್ವೆಶನ್ಸ್ ನ ಕೇಳಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಕನ್ಸಿಡರ್ ದ ಫಾಲೋಯಿಂಗ್ ಸ್ಟೇಟ್ಮೆಂಟ್ಸ್ ಅಬೌಟ್ ಬ್ರಿಕ್ ಸಮಿಟ್ ಅಂತ ಹೇಳ್ಬಿಟ್ಟು ಆ ಬ್ರಿಕ್ ಸಮಿಟ್ ಅಲ್ಲಿ ಏನೇನು ಆಯ್ತು ಅಂತ ಒಂದು 3 ಸ್ಟೇಟ್ಮೆಂಟ್ಸ್ ಕೊಟ್ಬಿಟ್ಟು ಇದರಲ್ಲಿ ಯಾವುದು ಸರಿ ಅನ್ನೋ ರೀತಿಯಲ್ಲಿ ಕೇಳ್ತಾ ಇದ್ದಾರೆ ಕ್ವೆಶನ್ಸ್. ಸೊ ಅವಾಗ ನಿಮ್ಗೆ ಏನೋ ಆ ಬ್ರಿಕ್ ಬರೀ ನಿಮ್ಗೆ ಬ್ರಿಕ್ ಸಮಿಟ್ ಇಂಥ ದಿನ ಆಯ್ತು ಇಲ್ಲ ಆಯ್ತು ಅಂತ ಅಷ್ಟೇ ಗೊತ್ತಿದ್ರೆ ಆಗೋದಿಲ್ಲ. ಆ ಬ್ರಿಕ್ ಸಮಿಟ್ ಬಗ್ಗೆ ಇನ್ನೂ ಸ್ವಲ್ಪ ನೀವು ಡೀಟೇಲ್ಸ್ ತಿಳ್ಕೊಂಡಿದ್ರೆ ಮಾತ್ರ ಆ ಕ್ವೆಶನ್ ನ ಆನ್ಸರ್ ಮಾಡೋಕ್ಕಾಗುತ್ತೆ. ಸೊ ಕರೆಂಟ್ ಅಫೇರ್ಸ್ನ ಆ ರೀತಿ ನೀವು ಪ್ರಿಪೇರ್ ಆಗಬೇಕು. ಓಕೆನಾ, ಸ್ವಲ್ಪ ಇನ್ ಡೆಪ್ತ್ ಅಲ್ಲೇ ಪ್ರಿಪೇರ್ ಆಗಿ. ಓಕೆ, ಆ್ಯಂಡ್ ಆ್ಯಂಡ್ ರಿಲೇಟೆಡ್ ಟು ಈಗ ಸ್ಪೋರ್ಟ್ಸು, ಪರ್ಸನ್ ಇನ್ ನ್ಯೂಸು, ಪ್ಲೇಸ್ ಇನ್ ನ್ಯೂಸ್ ಎಲ್ಲ ಇದೆಲ್ಲ ಸ್ವಲ್ಪ ಡೈರೆಕ್ಟ್ ಕ್ವೆಶನ್ಸ್ ಬರುತ್ತೆ ನಿಮಗೆ. ಇದನ್ನೆಲ್ಲ ಡೀಪಾಗಿ ಏನು ತಿಳ್ಕೊಳಕ್ಕೆ ಹೋಗಬೇಡಿ. ಓಕೆ, ಸ್ಪೋರ್ಟ್ಸು ಇವಾಗ ರೀಸೆಂಟಲ್ಲಿ ಯಾರು ವಿನ್ ಆದರೂ, ವೆಂಬಿಲ್ಡನ್ ಇರ್ಬೋದು ಅಥವಾ ಫ್ರೆಂಚ್ ಓಪನ್ ಅಥವಾ ಕ್ರಿಕೆಟ್ ರಿಲೇಟೆಡ್ ಯಾವ ಥರ ನಿಮಗೆ ಕೆಲವೊಂದು ಕ್ವೆಶನ್ಸ್ ಕೇಳ್ತಾರೆ. ಪರ್ಸನ್ ಇನ್ ನ್ಯೂಸ್, ಪ್ಲೇಸ್ ಇನ್ ನ್ಯೂಸ್ ಕೂಡ ತುಂಬ ಕ್ವೆಶನ್ಸ್ ಬರುತ್ತೆ ನಿಮಗೆ. ಆ್ಯಂಡ್ ರೀಸೆಂಟಾಗಿ ಗೌರ್ಮೆಂಟ್ ಆಫ್ ಇಂಡಿಯಾ ಆಗಿರ್ಬೋದು ಅಥವಾ ಗೌರ್ಮೆಂಟ್ ಆಫ್ ಕರ್ನಾಟಕ ಯಾವುದಾದ್ರೂ ಕಮಿಟೀಸ್ನ ಫಾರ್ಮ್ ಮಾಡಿದರೆ ಅದು ತುಂಬ ಇಂಪಾರ್ಟೆಂಟು. ಇದರ್ ಡೈರೆಕ್ಟ್ ಕಮಿಟೀಸೇ ಕೇಳ್ಬೋದು, ಇಲ್ಲ ಕೆಲವೊಂದು ಎಷ್ಟೊಂದು ಕಮಿಟೀಸ್ ಹೆಸರುಗಳನ್ನ ಕೊಟ್ಟು ಅದು ಯಾಕೆ ಫಾರ್ಮ್ ಮಾಡಿದ್ರು ಅಂತ ಮ್ಯಾಚ್ ದ ಫಾಲೋಯಿಂಗ್ ಅಲ್ಲಿ ಆದರೂ ಕೇಳ್ಬೋದು. ಓಕೆನಾ, ಕೆಲವೊಂದು ಇಂಪಾರ್ಟೆಂಟ್ ಕಮಿಟೀಸ್ ಇದ್ರೆ ಅವರು ರೆಕಮೆಂಡೇಶನ್ಸ್ನ ಕೂಡ ನೋಡ್ಕೊಳ್ಳಿ. ಸೊ ಅದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಕರೆಂಟ್ ಅಫೇರ್ಸ್ ಆಫ್ ನ್ಯಾಷನಲ್ ಅಂಡ್ ಇಂಟರ್ನ್ಯಾಷನಲ್ ಇಂಪಾರ್ಟೆನ್ಸ್ ತುಂಬ ಇಂಪಾರ್ಟೆಂಟು. ಸೊ ಅದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಓಕೆನಾ, ಸೊ ನೆಕ್ಸ್ಟ್ ಹಿಸ್ಟ್ರಿಗೆ. ಸೊ ಕರೆಂಟ್ ಅಫೇರ್ಸ್ ಗೊತ್ತಾಯ್ತಲ್ಲ ಯಾವ ರೀತಿ ಓದಬೇಕು, ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು ಅಂತ. ಸೊ ಹಿಸ್ಟ್ರಿಯಲ್ಲಿ ನಾವು ನೋಡೋವಾಗ ಹಿಸ್ಟ್ರಿಯಲ್ಲಿ ಇನ್ನೂ ಒಂದು ಇಂಪಾರ್ಟೆಂಟ್ ನಾನು ನಿಮ್ಗೆ ಹೇಳಬೇಕು, ಒಂದೊಂದು ಪಾಯಿಂಟ್ ಮರ್ತೋದೆ ಏನಂತ ಅಂದರೆ, ಈಗ ತುಂಬ ಜನ ಟಾಪಿಕ್ಸ್ನ ಮಿಸ್ ಮಾಡ್ತಾರೆ. ಅಂತಂದರೆ ನಾನು ಹೇಗೂ ಹಿಸ್ಟ್ರಿ, ಜಾಗ್ರಫೀಸ್, ಹ್ಯುಮಾನಿಟೀಸ್ ಸಬ್ಜೆಕ್ಟಲ್ಲಿ ಸ್ವಲ್ಪ ಸ್ಟ್ರಾಂಗ್ ಇದ್ದೀನಿ ನಾನು, ನನಗೆ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಸೈನ್ಸ್ ಅಷ್ಟು ಬರೋದಿಲ್ಲ, ಆ್ಯಂಡ್ ಈವನ್ ಆ್ಯಪ್ಟಿಟ್ಯೂಡು ಈವನ್ ಕ್ವಾಂಟಿಟೇಟಿವ್ ಆ್ಯಪ್ಟಿಟ್ಯೂಡು ಅಷ್ಟು ಬರೋದಿಲ್ಲ. ಸೊ ನಾನು ಏನು ಮಾಡ್ತೀನಿ, ಪೇಪರ್ ಒನ್ ನಾನು ಚೆನ್ನಾಗಿ ಓದ್ಕೊಂಡು ಬಿಡ್ತೀನಿ. ಸೊ ಪೇಪರ್ ಒನ್ ಚೆನ್ನಾಗಿ ಮಾಡ್ತೀನಿ, ಸೊ ಪೇಪರ್ ಟೂ ಅದು ಹಾಗೆ ಕಾಂಪನ್ಸೇಟ್ ಆಗುತ್ತೆ. ನಾನು ಸೈನ್ಸು ಮತ್ತು ಆ್ಯಪ್ಟಿ ಕ್ವೆಶನ್ಸ್ ಎಲ್ಲ ಸ್ಕಿಪ್ ಮಾಡ್ತೀನಿ ಅಥವಾ ನೋಡೋಣ ಟ್ರೈ ಮಾಡ್ತೀನಿ. ದಯವಿಟ್ಟು ಆ ಥರ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ಟಾಪಿಕ್ಸು, ಯಾವುದನ್ನು ಕೂಡ ಬಿಡಬೇಡಿ. ನಾನು ಅದಕ್ಕೆ ಹೇಳಿದ್ದು, ನೋಟಿಫಿಕೇಶನ್ ಆಗೋಕ್ಕೂ ಮುಂಚೆನೇ ನಿಮ್ಮ ಪ್ರಿಲಿಮ್ಸ್ ಸಿಲೆಬಸ್ಸು, ಮೇನ್ ಸಿಲೆಬಸ್ಸು ನಿಮ್ಮದು ಕಂಪ್ಲೀಟ್ ಆಗಿರಬೇಕು. ಪ್ರಿಪ್ರೇಷನು ಯಾವ ಟಾಪಿಕ್ನೂ ಸ್ಕಿಪ್ ಮಾಡಬೇಡಿ. ನಾನು ಇದರಲ್ಲಿ ಸ್ಟ್ರಾಂಗ್ ಇದ್ದೀನಿ ಸಾಕು, ನನಗೆ ಇದರಲ್ಲೇ ಮಾರ್ಕ್ಸ್ ಬರುತ್ತೆ. ಬಿಕಾಸ್ ಹೇಳೋದಕ್ಕೆ ಆಗೋದಿಲ್ಲ. ಕೆಲವೊಂದ್ಸರಿ ಹಿಸ್ಟ್ರಿ ಕ್ವೆಶನ್ಸೇ ನಿಮಗೆ, ನೀವು ಹಿಸ್ಟ್ರಿಯಲ್ಲಿ ಸ್ಟ್ರಾಂಗ್ ಇದ್ರೂ ಕೂಡ ಕೆಲವೊಂದ್ಸರಿ ಹಿಸ್ಟ್ರಿಯಿಂದಲೇ ನಿಮಗೆ ಕ್ವೆಶನ್ಸ್ ಕಷ್ಟ ಕೇಳ್ಬೋದು. ಸೊ ನಿಮಗೆ ಹಿಸ್ಟ್ರಿ ಆನ್ಸರ್ ಮಾಡೋಕ್ಕಾಗದೇನೂ ಇರ್ಬೋದು. ಎಕ್ಸಾಮಲ್ಲಿ ಏನಾಗುತ್ತೆ ಅಂತ ಏನೂ ಹೇಳೋದಕ್ಕಾಗೋದಿಲ್ಲ. ಸೊ ಯಾವ ಟಾಪಿಕ್ಸ್ನೂ ಸ್ಕಿಪ್ ಮಾಡಬೇಡಿ, ಎಲ್ಲಾನು ಕವರ್ ಮಾಡಿ, ಸಿಲೆಬಸ್ನ ಕಂಪ್ಲೀಟ್ ಆಗಿ ಓದಿ. ಓಕೆನಾ, ಬಿಕಾಸ್ ಇಟ್ ಇಸ್ ನಾಟ್ ಈಸಿ ಟು ಕ್ಲಿಯರ್ ಪ್ರಿಲಿಮ್ಸ್ ಅಗೇನ್. ನೋಡಿ, ತುಂಬ ಕಾಂಪಿಟೇಷನ್ ಇದೆ ಇತ್ತೀಚೆಗಂತೂ. ಸೊ ಪ್ರಿಲಿಮ್ಸ್ನ ಕ್ಲಿಯರ್ ಮಾಡೋದು ಅಷ್ಟು ಈಸಿ ಅಲ್ವೇ ಅಲ್ಲ. ಸೊ ದಯವಿಟ್ಟು ಯಾವ ಟಾಪಿಕ್ಕು ಸ್ಕಿಪ್ ಮಾಡಬೇಡಿ. ನೀವು ಕೆಲವೊಂದು ಯಾವುದಾದ್ರೂ ಮೆಂಟಲ್ ಎಬಿಲಿಟಿ ಏನಾರ ವೀಕ್ ಇದ್ದರೆ, ಸೊ ಇವಾಗಿಂದನೇ ಅದನ್ನು ಅಭ್ಯಾಸ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿ. ಓಕೆನಾ, ಸೊ ನೆಕ್ಸ್ಟು, ಸೊ ಇಂಡಿಯನ್ ಹಿಸ್ಟ್ರಿ ಬಗ್ಗೆ ಹೇಳ್ತಾ ಹೋದರೆ, ನೀವು ಆಬ್ವಿಯಸ್ಲಿ ನಾರ್ಮಲ್ ನೀವೇನು ಬೇಸಿಕ್ಸ್ ಓದಿರ್ತೀರಲ್ಲ, ನಾರ್ಮಲ್ ನನ್ನ ಬುಕ್ ಲಿಸ್ಟ್ ಕೊಟ್ಟಿದ್ದೆಲ್ಲ ಅದ್ರ ಪ್ರಕಾರ ಓದಿ. ಸೊ ಯೂಶ್ವಲಿ ಕ್ವೆಶನ್ಸ್ ಬರುತ್ತೆ. ಸೊ ಕರ್ನಾಟಕ ಹಿಸ್ಟ್ರಿಗೆ ಸ್ವಲ್ಪ ಜಾಸ್ತಿ ಫೋಕಸ್ ಮಾಡಿ. ಏನಿಲ್ಲ ಅಂದರೂ ಒಂದು 4-5 ಕ್ವೆಶನ್ಸ್ ಆದರೂ ಅಥವಾ 3-4 ಕ್ವೆಶನ್ಸ್ ಆದರೂ ನಿಮಗೆ ಕರ್ನಾಟಕ ಹಿಸ್ಟ್ರಿಯಿಂದ ಬರುತ್ತೆ, ಆ್ಯಂಡ್ ಇಂಡಿಯನ್ ನ್ಯಾಷನಲ್ ಮೂವ್ಮೆಂಟಿಂದಲೂ ಬರುತ್ತೆ ಕ್ವೆಶನ್ಸು. ಹಿಸ್ಟ್ರಿ ಅಗೇನ್ ನೀವು ಓದಲೇಬೇಕು, ಎಲ್ಲ ಟಾಪಿಕ್ಸು ಓದಲೇಬೇಕು, ಅದರಲ್ಲೇನು ಬೇರೆ ಏನು ಸ್ಟ್ರಾಟಜಿ ಇಲ್ಲ ಅಲ್ಲಿ. ನೆಕ್ಸ್ಟು ವರ್ಲ್ಡ್ ಜಾಗ್ರಫಿ ಅಂತ ಬಂದಾಗ, ಇತ್ತೀಚೆಗೆ ಸ್ವಲ್ಪ ಈ ಮ್ಯಾಪ್ ಬೇಸ್ಡ್ ಕ್ವೆಶನ್ಸು ತುಂಬ ಕೇಳ್ತಿದ್ದಾರೆ, ಮ್ಯಾಪ್ ಬೇಸ್ಡ್ ಕ್ವೆಶನ್ಸು. ಆಮೇಲೆ ರೀಸೆಂಟಾಗಿ ಏನಾದರೂ ನಿಮಗೆ ನ್ಯೂಸಲ್ಲಿ ಇತ್ತು ಅಂತಂದರೆ, ಯಾವುದೋ ಒಂದು ಪ್ಲೇಸ್ ನ್ಯೂಸಲ್ಲಿ ಇತ್ತು ಅಂತಂದರೆ ಅದರದ್ದು ಜಾಗ್ರಫಿಕಲ್ ಇಂಪಾರ್ಟೆನ್ಸು, ಈ ರೀತಿ ಕ್ವೆಶನ್ಸ್ ತುಂಬ ಕೇಳ್ತಿದ್ದಾರೆ. ಸೊ ಜಾಗ್ರಫಿ ಮ್ಯಾಪ್ ಬೇಸ್ಡ್ ಕ್ವೆಶನ್ಸ್ಗೆ ಸ್ವಲ್ಪ ತುಂಬ ಇಂಪಾರ್ಟೆನ್ಸ್ ಕೊಡಿ. ಅದಲ್ಲದೆ ಬೇರೆ ಬೇಸಿಕ್ ಕಾನ್ಸೆಪ್ಟ್ಸು ಅದರ ರಿಲೇಟೆಡು. ಯೂಶ್ವಲಿ ಜಾಗ್ರಫಿ ಕರೆಂಟ್ ಅಫೇರ್ಸ್ ರಿಲೇಟೆಡ್ ಏನಿದೆ ಅದನ್ನೇ ಕ್ವೆಶನ್ಸ್ ಕೇಳ್ತಿದ್ದಾರೆ. ಆ್ಯಂಡ್ ಈವನ್ ಈ ವೈಲ್ಡ್ ಲೈಫ್ ಸ್ಯಾಂಕ್ಚುರೀಸ್ನ ಮ್ಯಾಚ್ ಮಾಡೋದು, ಅದು ಆ್ಯನಿಮಲ್ಸ್ ಜೊತೆ ಮ್ಯಾಚ್ ಮಾಡೋದು, ಸೊ ಮ್ಯಾಪ್ ಬೇಸ್ಡ್ ಕ್ವೆಶನ್ಸು ಅದೆಲ್ಲ ನಾವು ಇತ್ತೀಚಿನ ದಿನಗಳಲ್ಲಿ ತುಂಬ ನೋಡ್ತಾ ಇದ್ದೀವಿ. ಸೊ ಇದೆಲ್ಲ ನಿಮಗೆ ತುಂಬ ಪ್ರೀವಿಯಸ್ ಇಯರ್ ಕ್ವೆಶನ್ ಪೇಪರ್ ಸಾಲ್ವ್ ಮಾಡಿದಷ್ಟು ನಿಮಗೆ ಗೊತ್ತಾಗತ್ತೆ ಯಾವ ರೀತಿ ನಾವು ಪ್ರಿಪೇರ್ ಆಗಬೇಕು ಎಕ್ಸಾಮ್ಸ್ಗೆ ಅಂತ. ಸೊ ರಿವಿಷನ್ ಮೋಸ್ಟ್ ಇಂಪಾರ್ಟೆಂಟ್, ಪ್ರೀವಿಯಸ್ ಇಯರ್ ಕ್ವೆಶನ್ ಪೇಪರ್ ಸಾಲ್ವ್ ಮಾಡೋದು.
ಆ್ಯಂಡ್ ಪ್ರೀವಿಯಸ್ ಇಯರ್ ಕ್ವೆಶನ್ ಪೇಪರ್ ಅಂದರೆ ಇವಾಗ ಸಪೋಸ್ ನೀವು ಕೆ ಎ ಎಸ್ ಎಕ್ಸಾಮ್ ಗೆಜೆಟೆಡ್ ಪ್ರೊಬೇಷನರಿ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದೀರಾ ಅಂದರೆ ಬರೀ ನೀವು ಕೆ ಎ ಎಸ್ ಎಕ್ಸಾಮ್ದು ಪ್ರೀವಿಯಸ್ ಇಯರ್ ಕ್ವೆಶನ್ ಪೇಪರ್ ಮಾತ್ರ ನೋಡೋಕ್ಕೆ ಹೋಗಬೇಡಿ. ಕೆ ಪಿ ಎಸ್ ಸಿ ಕಂಡಕ್ಟ್ ಮಾಡುವಂತಹ ಎಲ್ಲ ಎಕ್ಸಾಮ್ಸ್ದು ಕ್ವೆಶನ್ ಪೇಪರ್ ಸಾಲ್ವ್ ಮಾಡಿ. ಬಿಕಾಸ್ ಜನರಲ್ ಪೇಪರು ಆಲ್ಮೋಸ್ಟ್ ಆಲ್ ಎಲ್ಲ ಪೋಸ್ಟ್ಗಳಿಗೂ ಜನರಲ್ ಪೇಪರ್ ಇರುತ್ತೆ. ಸೊ ಎಲ್ಲ ಎಕ್ಸಾಮ್ಸ್ದು ಕ್ವೆಶನ್ ಪೇಪರ್ನು ಸಾಲ್ವ್ ಮಾಡಿ. ಓಕೆ, ಆವಾಗ ಆವಾಗಲೇ ನಿಮಗೆ ಒಂದು ಟ್ರೆಂಡ್ ಗೊತ್ತಾಗೋದು ಯಾವ ರೀತಿ ಕೆ ಪಿ ಎಸ್ ಸಿ ಕ್ವೆಶನ್ಸ್ನ ಕೇಳ್ತಿದ್ದಾರೆ, ಎಲ್ಲಿಂದ ಪಿಕ್ ಮಾಡ್ತಿದ್ದಾರೆ, ಆ್ಯಂಡ್ ಎಷ್ಟೋ ಕ್ವೆಶನ್ಸು ಬೇರೆ ಕ್ವೆಶನ್ ಪೇಪರ್ಸಿಂದ ರಿಪೀಟ್ ಆಗಿರುವಂತಹ ಸಾಧ್ಯತೆಗಳು ತುಂಬ ಇದೆ. ಓಕೆ, ಫಾರ್ ಎಕ್ಸಾಂಪಲ್ ಕೆಲವೊಂದು ಕ್ವೆಶನ್ಸು ಯು ಪಿ ಎಸ್ ಸಿಯಲ್ಲಿ ಕೇಳಿರುವಂತಹ ಕ್ವೆಶನ್ಸು ಇಲ್ಲಿ ಕೂಡ ಕೇಳಿದ್ದಾರೆ, ಬೇರೆ ಎಕ್ಸಾಮ್ಸಲ್ಲಿ ಕೇಳಿರುವಂತಹ ಕ್ವೆಶನ್ಸು ಇಲ್ಲಿ ಕೇಳಿದ್ದಾರೆ. ಓಕೆ, ಅದು ಕೂಡ ಸಾಧ್ಯತೆಗಳಿದೆ. ಎಲ್ಲಾನು ಅಲ್ಲ, ಒಂದೋ ಎರಡೋ ಹಾಗೆ ಆಗಿರುತ್ತೆ, ಬಟ್ ಸ್ಟಿಲ್ ಒಂದೆರಡು ಕ್ವೆಶನ್ ಅಂದ್ರೂ 4 marks ಅಲ್ವಾ, ಸೊ ತುಂಬ ಮ್ಯಾಟರ್ ಆಗುತ್ತೆ. ಓಕೆನಾ, ಸೊ ನೆಕ್ಸ್ಟು ಪಾಲಿಟಿ ಆ್ಯಂಡ್ ಇಂಡಿಯನ್ ಎಕಾನಮಿ ನೋಡೋಕೆ ಹೋದಾಗ ಪಾಲಿಟಿ ರಿಲೇಟೆಡು ನೀವು ಎಲ್ಲನೂ ಓದಲೇಬೇಕಾಗತ್ತೆ. ಆರ್ಟಿಕಲ್ಸಿಂದ ಹಿಡಿದು ಪ್ರೆಸಿಡೆಂಟು, ಪ್ರೈಮ್ ಮಿನಿಸ್ಟರ್, ಎಲ್ಲ ಇಂಪಾರ್ಟೆಂಟ್ ಚಾಪ್ಟರ್ಸ್, ಫಂಡಮೆಂಟಲ್ ರೈಟ್ಸ್, ಅದಕ್ಕೆಲ್ಲ ಎಲ್ಲನೂ ನೀವು ಇಂಪಾರ್ಟೆನ್ಸ್ ಕೊಟ್ಟು ಓದಲೇಬೇಕಾಗತ್ತೆ. ವೆರಿ ಇಂಪಾರ್ಟೆಂಟ್ ಪಾಲಿಟಿ. ಆ್ಯಂಡ್ ಪಾಲಿಟಿಯಲ್ಲಿ ರೀಸೆಂಟ್ ಕರೆಂಟ್ ಅಫೇರ್ಸ್ ಏನಾಗಿದೆ ಅದ್ರ ರಿಲೇಟೆಡ್ ಕ್ವೆಶನ್ಸನ್ನು ಕೂಡ ಕೇಳ್ತಾರೆ. ಎಕನಾಮಿ ಅಂತ ಬಂದಾಗ ಬೇಸಿಕ್ ಕಾನ್ಸೆಪ್ಟ್ಸ್ ಗೊತ್ತಿರಲೇಬೇಕು ನಿಮಗೆ ಎಕನಾಮಿನಲ್ಲಿ. ಓಕೆ, ಕರೆಂಟ್ ಅಫೇರ್ಸ್ನ ಮಿಸ್ ಮಾಡ್ಕೋಬೇಡಿ. ಎಕನಾಮಿ ರಿಲೇಟೆಡು ಕರೆಂಟ್ ಅಫೇರ್ಸ್ ರಿಲೇಟೆಡ್ ಕ್ವೆಶನ್ಸು ತುಂಬ ನಿಮಗೆ ಕೇಳ್ತಾರೆ. ಆ್ಯಂಡ್ ರೀಸೆಂಟ್ ಗವರ್ಮೆಂಟ್ ಪ್ರೋಗ್ರಾಮ್ಸ್ ಆ್ಯಂಡ್ ಪಾಲಿಸೀಸು ನೀವು ನೋಡ್ಕೊಳ್ಳೇಬೇಕಾಗತ್ತೆ. ಸೊ ಅದಷ್ಟು ನೀವು ಮಾಡಲೇಬೇಕು. ಸೊ ನೀವು ಮುಂಚೆನೇ ಇವಾಗ ಪಾಲಿಟಿ ಆಗಿರ್ಬೋದು, ಎಕನಾಮಿ ಎಲ್ಲ ಈ ಸ್ಟ್ಯಾಟಿಕ್ ಪಾರ್ಟ್ ಅಂದರೆ ಏನು ಬೇಸಿಕ್ ಕಾನ್ಸೆಪ್ಟ್ಸ್ನ ಮುಂಚೆನೇ ಮುಗಿಸ್ಕೊಂಬಿಟ್ರೆ ಅದ್ರ ರಿಲೇಟೆಡ್ ಕರೆಂಟ್ ಅಫೇರ್ಸ್ ಆಮೇಲೆ ನೀವು ಮುಗಿಸ್ಕೊಳ್ತಾ ಹೋಗ್ಬೋದು. ಓಕೆನಾ, ನೆಕ್ಸ್ಟು ಅದಷ್ಟು ಪೇಪರ್ ಒನ್ನು. ಪೇಪರ್ ಟೂನಲ್ಲಿ ಬಂದಾಗ ನಿಮಗೆ ಕರೆಂಟ್ ಇವೆಂಟ್ಸ್ ಸ್ಟೇಟ್, ಇದನ್ನ ನೀವು ನಾನು ಕರೆಂಟ್ ಇವೆಂಟ್ಸ್ ಹೇಗೆ ನ್ಯಾಷನಲ್ ಆ್ಯಂಡ್ ಇಂಟರ್ನ್ಯಾಷನಲ್ ಇಂಪಾರ್ಟೆನ್ಸ್ ಹೇಳಿದ್ನಲ್ಲ ಅದೇ ಸ್ಟ್ರಾಟಜಿ ಯೂಸ್ ಮಾಡ್ಕೊಂಡು ಓದ್ಕೊಳ್ಳಿ. ಇಂಪಾರ್ಟೆಂಟ್ ಗೌರ್ಮೆಂಟ್ ಸ್ಕೀಮ್ಸ್ ನಾನು ಹೇಳ್ದಂಗೆ ಎಕನಾಮಿಕ್ ಸರ್ವೆ, ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ ಯಾವ ರೀತಿ ನೀವು ಬಜೆಟ್ ಮತ್ತು ಎಕನಾಮಿಕ್ ಸರ್ವೆನ ಪ್ರಿಪೇರ್ ಆಗಬೇಕು ಅಂತ. ಸೊ ಆ ರೀತಿ ನೀವು ಪ್ರಿಪೇರ್ ಆದರೆ ಈ ಪಾರ್ಟ್ ಇಂಪಾರ್ಟೆಂಟ್ ಸ್ಟೇಟ್ ಗೌರ್ಮೆಂಟ್ ಸ್ಕೀಮ್ಸ್ ಕವರ್ ಆಗುತ್ತೆ. ಜನರಲ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಬಂದು ಮೇಜರ್ ಆಗಿ ನಿಮಗೆ ಇಲ್ಲಿ ಯಾವ ಥರ ಕರೆಂಟ್ ಅಫೇರ್ಸ್ ರಿಲೇಟೆಡ್ ಕ್ವೆಶನ್ಸೇ ಕೇಳೋದು. ಓಕೆ, ರೀಸೆಂಟಾಗಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯಲ್ಲಿ ಏನೇನು ಬೆಳವಣಿಗೆಗಳಾಗಿದೆ, ಇವಾಗ ಎಲ್ಲ ಇಸ್ರೋ ಮಿಷನ್ಸ್ ಇರ್ಬೋದು ಅಥವಾ ರೀಸೆಂಟಾಗಿ ಅಥವಾ ನಾಸಾ ಮಿಷನ್ಸ್ ಇರ್ಬೋದು ಇಂಪಾರ್ಟೆಂಟು, ಮತ್ತು ಇನ್ ಟರ್ಮ್ಸ್ ಆಫ್ ಹೆಲ್ತಲ್ಲಿ ಏನಾದರೂ ಇಂಪಾರ್ಟೆಂಟ್ ಇನಿಷಿಯೇಟಿವ್ಸ್ ಅಥವಾ ಇಂಪಾರ್ಟೆಂಟ್ ಅಚೀವ್ಮೆಂಟ್ಸ್ ಆಗಿದ್ದರೆ. ಓಕೆ, ಕೆಲ ಮತ್ತು ನೋಬೆಲ್ ಪ್ರೈಸ್ ಇರ್ಬೋದು. ಓಕೆ, ರೀಸೆಂಟಾಗಿ ನೋಬೆಲ್ ಪ್ರೈಸ್ ಎಲ್ಲ ಡಿಕ್ಲೇರ್ ಮಾಡಿದಲ್ಲ, ಸೊ ಅದು. ಸೊ ಈ ರೀತಿ ಕ್ವೆಶನ್ಸ್ ಎಲ್ಲ ನಿಮಗೆ ತುಂಬ ಕೇಳ್ತಾರೆ. ಆ್ಯಂಡ್ ಬೇಸಿಕ್ ಕಾನ್ಸೆಪ್ಟ್ಸು ಕೂಡ ಕೇಳ್ತಾರೆ. ಓಕೆ, ಇಲ್ಲಿ ನೋಡಿ, ಇಲ್ಲಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ ನೀವು. ಇಲ್ಲಿ ಏನು ಕೊಟ್ಟಿದ್ದಾರೆ, ಬ್ರಾಡ್ ಅಂಡರ್ಸ್ಟ್ಯಾಂಡಿಂಗ್ ಆಸ್ ಮೇ ಬಿ ಎಕ್ಸ್ಪೆಕ್ಟೆಡ್ ಆಫ್ ಅ ವೆಲ್ ಎಜುಕೇಟೆಡ್ ಪರ್ಸನ್ ಅಂತ ಕೇಳಿದ್ದಾರೆ. ಓಕೆ, ಸೊ ಅಷ್ಟು ಗೊತ್ತಿದ್ರೆ ಸಾಕು. ಸೊ ಎನ್ವಿರಾನ್ಮೆಂಟ್ ಆ್ಯಂಡ್ ಎಕಾಲಜಿ ಕೂಡ ನಿಮಗೆ ಕರೆಂಟ್ ಅಫೇರ್ಸ್ ರಿಲೇಟೆಡ್ ಕ್ವೆಶನ್ಸ್ನ ಅವರು ಕೇಳ್ತಾರೆ. ಸೊ ಅದು ಕೂಡ ನೀವು ಬೇಸಿಕ್ಸ್ ಗೊತ್ತಿರಬೇಕು, ಪ್ಲಸ್ ಕರೆಂಟ್ ಅಫೇರ್ಸ್ ಜೊತೆಗೆ ನೀವು ಪ್ರಿಪೇರ್ ಆಗಬೇಕು. ಇಲ್ಲಿ ಅವ್ರು ಏನು ಕೊಟ್ಟಿದ್ದಾರೆ, ಸಬ್ಜೆಕ್ಟ್ ಸ್ಪೆಷಲೈಸೇಷನ್ ಬೇಡ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಈ ರೀತಿ ಹೇಳಿರುವಾಗ ಇಲ್ಲಿ ನೀವು ಅಷ್ಟು ಡೀಪಲ್ಲಿ ಹೋಗೋದು ಬೇಡ. ನಾನು ಹೇಳಿದೆ ನೋಡಿ, ಕರೆಂಟ್ ಅಫೇರ್ಸು ಸುಮ್ಮನೆ ಮೇಲ್ಮೇಲೆ ಹೋಗ್ಬೇಡಿ, ಸ್ವಲ್ಪ ಒಂಚೂರು ಡೀಪಾಗಿ ಹೋಗಿ ಅಂತ. ಈ ಎನ್ವಿರಾನ್ಮೆಂಟ್ ಆ್ಯಂಡ್ ಇಕಾಲಜಿ ಯೂಶ್ವಲಿ ನೀವು ಕ್ವೆಶನ್ಸ್ ನೋಡಿದ್ರೆ ಯೂಶ್ವಲಿ ಅಷ್ಟು ಡೆಪ್ತಲ್ಲಿ ಯಾವ ಕ್ವೆಶನ್ಸು ಕೇಳಿಲ್ಲ. ಓಕೆ, ಯೂಶ್ವಲಿ ಇವಾಗ ರೀಸೆಂಟಾಗಿ ಯಾವುದಾದ್ರು ವೆಟ್ಲ್ಯಾಂಡು ರಾಮ್ಸಾರ್ಗೆ ಇನ್ಕ್ಲೂಡ್ ಆಗಿದ್ರೆ ವಿಚ್ ಇಸ್ ದಟ್ ವೆಟ್ಲ್ಯಾಂಡ್, ಈ ರೀತಿ ಡೈರೆಕ್ಟ್ ಕ್ವೆಶನ್ಸೇ ಬಂದಿರುತ್ತೆ ಹೊರತು ತೀರಾ ಸಬ್ಜೆಕ್ಟ್ ಸ್ಪೆಷಲೈಸ್ಡ್ ಕ್ವೆಶನ್ಸ್ ನಿಮಗೆ ಕೇಳಿರೋದಿಲ್ಲ. ಓಕೆನಾ, ಸೊ ಆ ಥರ ನೀವು ಸಿಲೆಬಸ್ನು ಕೂಡ ಒಂದು ಸ್ವಲ್ಪ ನೋಡ್ಕೊಳ್ತಾ ಇರಿ. ಆಮೇಲೆ ಮೆಂಟಲ್ ಎಬಿಲಿಟಿ ಅಂತ ಬಂದಾಗ, ಸೊ ಇದನ್ನು ನೀವು, ನಾನು ಹೇಳೋದು ಹೆಚ್ಚು ಪ್ರಾಕ್ಟಿಸ್ ಮಾಡಬೇಕು. ಹೆಚ್ಚು ಪ್ರೀವಿಯಸ್ ಇಯರ್ ಪೇಪರ್ಸಲ್ಲಿ ಏನು ಕ್ವೆಶನ್ಸ್ ಬಂದಿರುತ್ತಲ್ಲ, ಎಷ್ಟು ಪ್ರಾಕ್ಟಿಸ್ ಮಾಡ್ತೀರೋ ಅಷ್ಟು ನಿಮಗೆ ಒಳ್ಳೆಯದು, ಅಷ್ಟು ಫಾಸ್ಟ್ನೆಸ್ ಬರುತ್ತೆ. ಆ್ಯಂಡ್ ಏನಾಗುತ್ತೆ, ಮೋಸ್ಟ್ ಆಫ್ ದ ಕ್ವೆಶನ್ಸ್ ಸ್ವಲ್ಪ ರಿಪೀಟೆಡ್ ಕೂಡ ಬರುತ್ತೆ, ಜಸ್ಟ್ ಡೇಟಾ ಚೇಂಜ್ ಆಗಿರೋಂತಹ ಸಿಚುಯೇಷನ್ಸ್ಗಳು ಕೂಡ ಇದೆ. ಓಕೆನಾ, ಸೊ ಈ ರೀತಿಯಾಗಿ ನೀವು ಪ್ರಿಲಿಮ್ಸಿಗೆ ಓವರಾಲ್ ಈ ರೀತಿಯಾಗಿ ನೀವು ಪ್ರಿಪೇರ್ ಆಗಬೇಕು ಕೆ ಎ ಎಸ್ ಎಕ್ಸಾಮ್ಸಿಗೆ. ಸೊ ಹೋಪ್ ಸೊ ನಿಮಗೆ ಒಂದು ಐಡಿಯಾ ಬಂದಿದೆ ಯಾವ ರೀತಿ ನೀವು ಪ್ರಿಲಿಮ್ಸಿಗೆ ಪ್ರಿಪೇರ್ ಆಗಬೇಕು ಅಂತ. ಈಗ ನಾನು ನಿಮ್ಮ ಕಮೆಂಟ್ಸ್ನ ತಗೋತೀನಿ. ವಿಶಾಲ್ ಕುಮಾರ್ ಸರ್, ಅಂದರೆ ನಾನು ಹೇಳ್ದಂಗೆ ಆಂಥ್ರೋಪಾಲಜಿದು ನನ್ನ ಹತ್ರ ಇಂಗ್ಲೀಷ್ ನೋಟ್ಸ್ ಇದೆ, ಸೊ ಐ ವಿಲ್ ಪ್ರೊವೈಡ್ ಯು. ಶ್ರೀನಾಥ್ ಸರ್, ಗುಡ್ ಮಾರ್ನಿಂಗ್. ಗಗನ್ ಸರ್ ಕೇಳ್ತಿದ್ದಾರೆ, ಇಸ್ ಜಿಯೋಗ್ರಫಿ ಆಪ್ಷನಲ್ ಬ್ಯಾಡ್ ಚಾಯ್ಸ್ ಮೇಡಮ್ ಆಸ್ ಎವ್ರಿ ಒನ್ ಸೇಸ್ ಸೊ?
ಸರ್ ಯಾವುದೇ ಒಂದು ಆಪ್ಷನಲ್ ಆಗಲಿ ಇದು ಬ್ಯಾಡ್ ಇದು ಗುಡ್ ಅಂತ ಹೇಳೋಕ್ಕಾಗೋದಿಲ್ಲ ನೀವೊಂದು ಆಪ್ಷನಲ್ನ ತೊಗೋತಾ ಇದ್ದೀರಾ ಅಂತ ಅಂದರೆ ಒಂದು ಅದಕ್ಕೆ ಸಫಿಷಿಯಂಟ್ ಅವೈಲೇಬಲ್ ಮೆಟೀರಿಯಲ್ಸ್ ಇರಬೇಕು ಓಕೆ ಪ್ಲಸ್ ನಿಮಗೆ ಆ ಸಬ್ಜೆಕ್ಟಲ್ಲಿ ಇಂಟ್ರೆಸ್ಟ್ ಇರಬೇಕು ನಿಮಗೆ ಕಾನ್ಫಿಡೆನ್ಸ್ ಇರಬೇಕು ಆ ಸಬ್ಜೆಕ್ಟಲ್ಲಿ ನಿಮಗೆ ಹೋಲ್ಡ್ ಇರಬೇಕು ಆಪ್ಷನಲ್ಸ್ ಅಂದರೆ ಏನು ಇಟ್ ಇಸ್ ಸಮಥಿಂಗ್ ಜನರಲ್ ಇಟ್ ಇಸ್ ನಾಟ್ ಜನರಲ್ ಪೇಪರ್ ಇಟ್ ಇಸ್ ಸಮಥಿಂಗ್ ಸ್ವಲ್ಪ ಸ್ಪೆಷಲೈಸ್ಡ್ ಆಗಿ ನಿಮಗೆ ಅದು ಗೊತ್ತಿರಬೇಕು ಆ ರೀತಿ ಇದ್ದರೆ ನೀವು ಯಾವ ಆಪ್ಷನಲ್ ತೊಗೊಂಡ್ರೂ ಇಟ್ ಇಸ್ ಫೈನ್ ಸೊ ಆದೇಶ್ ಸರ್ ಹೇಳ್ತಾರೆ ಕೆ ಎಸ್ ಪ್ರೀವಿಯಸ್ ಇಯರ್ ಫಿಲಿಮ್ಸ್ ಅಂಡ್ ಮೇನ್ಸ್ ಕ್ವೆಶನ್ ಪೇಪರ್ ಎಲ್ಲಿ ಸಿಗುತ್ತೆ ಕೆ ಪಿ ಎಸ್ ಸಿ ವೆಬ್ಸೈಟಲ್ಲೇ ಸಿಗುತ್ತೆ ಆ್ಯಕ್ಚುಲಿ ಕೆ ಪಿ ಎಸ್ ಸಿ ವೆಬ್ಸೈಟಲ್ಲಿ ಪ್ರಿಲಿಮ್ಸ್ ಪೇಪರ್ನ ಅಪ್ಲೋಡ್ ಮಾಡಿದ್ದಾರೆ ಲಾಸ್ಟ್ ಇಯರ್ದು ಮೇನ್ಸ್ ಪೇಪರ್ನ ಇನ್ನೂ ಅಪ್ಲೋಡ್ ಮಾಡಿಲ್ಲ ಈವನ್ ನಾವು ಬರ್ದಿದ್ದು ಕೂಡ ನಮಗೂ ಕ್ವೆಶನ್ ಪೇಪರ್ ಸಿಕ್ಕಿಲ್ಲ ಯಾಕೆಂತಂದರೆ ನಮಗೂ ಕೂಡ ಬುಕ್ಲೆಟೇ ಕೊಟ್ಟಿದ್ದವರು ಆ ಬುಕ್ಲೆಟಲ್ಲಿ ಕ್ವೆಶನ್ ಇತ್ತು ಪ್ಲಸ್ ಅಲ್ಲೇ ನಾವು ಆನ್ಸರ್ಗೆ ಸ್ಪೇಸ್ ಕೂಡ ಆಯಿತು ಅಲ್ಲೇ ಬರೀಬೇಕಿತ್ತು ಸೊ ಅದನ್ನೇ ವಾಪಸ್ ಅವ್ರಿಗೆ ಕೊಡಬೇಕಿತ್ತು ಸೊ ನಮ್ಮ ಹತ್ರನೂ ಯಾವುದೇ ರೀತಿಯಾದಂತಹ ಕ್ವೆಶನ್ ಪೇಪರ್ಸ್ ಇವಾಗ ಸದ್ಯಕ್ಕೆ ಅವೈಲೇಬಲ್ ಇಲ್ಲ ಮೇನ್ಸ್ದು ಬಟ್ ಪ್ರಿಲಿಮ್ಸ್ದು ನಿಮಗೆ ಕೆ ಪಿ ಎಸ್ ಸಿ ವೆಬ್ಸೈಟಲ್ಲಿ ಸಿಗುತ್ತೆ ಮಂಜುನಾಥ್ ಸರ್ ಕೆ ಪಿ ಎಸ್ ಸಿ ವೆಬ್ಸೈಟಲ್ಲಿ ನಿಮಗೆಲ್ಲ ಪ್ರೀವಿಯಸ್ ಇಯರ್ ಕ್ವೆಶನ್ ಪೇಪರ್ ಸಿಗುತ್ತೆ ಸೊ ವೆಬ್ಸೈಟ್ನ ರೆಫರ್ ಮಾಡಿ ಗಂಗಾಧರ್ ಸರ್ ಗುಡ್ ಮಾರ್ನಿಂಗ್ ಕಾವ್ಯ ಮ್ಯಾಮ್ ಗುಡ್ ಮಾರ್ನಿಂಗ್ ಎಸ್ ಮನ್ವಿತ್ ಸರ್ ಐ ಎಸ್ ಕ್ವೆಶನ್ಸ್ ಸುಮಾರು ರಿಪೀಟ್ ಆಗಿದ್ದಾವೆ ಸೊ ರಿಪೀಟ್ ಆಗೋ ಚಾನ್ಸಸ್ ಇದೆ ಗಂಗಾಧರ್ ಸರ್ ಮೇನ್ಸ್ ಬುಕ್ ಲಿಸ್ಟ್ ನಾನು ಇವತ್ತು ರಾತ್ರಿ 9:00 ಅನ್ಅಕಾಡೆಮಿನಲ್ಲಿ ಸ್ಪೆಷಲ್ ಕ್ಲಾಸ್ನ ತಗೋತಾ ಇದ್ದೀನಿ ಈ ಸ್ಪೆಷಲ್ ಕ್ಲಾಸ್ ಬಂದು ಇಟ್ ಇಸ್ ಫ್ರೀ ಕ್ಲಾಸ್ ಎಲ್ಲರೂ ಅಟೆಂಡ್ ಮಾಡ್ಬೋದು ಏನಿಲ್ಲ ಜಸ್ಟ್ ಅನ್ಅಕಾಡೆಮಿ ವೆಬ್ಸೈಟಿಗೆ ಬಂದು ನನ್ನ ಪ್ರೊಫೈಲಿಗೆ ಬನ್ನಿ ಗಗನ ಅಂತ ಟೈಪ್ ಮಾಡಿ ಸೊ ಅಲ್ಲಿ ನಿಮಗೆ ಸ್ಪೆಷಲ್ ಕ್ಲಾಸ್ ಇರುತ್ತೆ ಇದು ಫ್ರೀ ಕ್ಲಾಸು ಎಲ್ಲರೂ ಅಟೆಂಡ್ ಮಾಡ್ಬೋದು ಸೊ ಇವತ್ತು ರಾತ್ರಿ 9:00 ನಾನು ಮೇನ್ಸ್ ಬುಕ್ ಲಿಸ್ಟ್ನ ನಾನು ಆ ಸ್ಪೆಷಲ್ ಕ್ಲಾಸಲ್ಲಿ ತಿಳಿಸ್ಕೊಡ್ತೀನಿ ಸೊ ಗಂಗಾಧರ್ ಸರ್ ದಯವಿಟ್ಟು ಅಟೆಂಡ್ ಮಾಡಿ ಹಲೋ ಗಗನ್ ಗೌಡ ಸರ್ ಅಣ್ಣಪ್ಪ ಸರ್ ಹಲೋ ಸುರೇಶ್ ಸರ್ ಸುರೇಶ್ ಸರ್ ಕೇಳ್ತಾರೆ ಕೋಚಿಂಗ್ ಇಸ್ ನೆಸೆಸರಿ ಆರ್ ನಾಟ್ ನಾನು ಆಲ್ರೆಡಿ ಇದನ್ನು ಮುಂಚೆ ಆನ್ಸರ್ ಮಾಡಿದ್ದೀನಿ ನೋಡಿ ನಿಮಗೆ ಏನೂ ಐಡಿಯಾ ಇಲ್ಲ ಏನು ಬುಕ್ ಲಿಸ್ಟ್ ರೆಫರ್ ಮಾಡಬೇಕು ಯಾವ ರೀತಿ ಓದಬೇಕು ಸಿಲೆಬಸ್ ಏನಿದೆ ಎಕ್ಸಾಮ್ ಹೇಗಿರುತ್ತೆ ಕ್ವೆಶನ್ ಪೇಪರ್ಸ್ ಹೇಗಿರುತ್ತೆ ಏನೂ ಐಡಿಯಾ ಇಲ್ಲ ಅಂತಂದರೆ ಕೋಚಿಂಗ್ ನೆಸೆಸರಿ ಆಗುತ್ತೆ ಸಪೋಸ್ ನಿಮಗೆ ಐಡಿಯಾ ಇತ್ತು ನಿಮಗೆ ಸ್ವಲ್ಪ ಸಿಲೆಬಸ್ಸು ಪ್ಲಸ್ ನಾಲೆಜ್ ಇದೆ ಅಂತ ಅಂದರೆ ನೀವೇ ಓದ್ಕೋಬೋದು ಆ ರೀತಿ ಏನಿಲ್ಲ ತಿಪ್ಪೇರುದ್ರ ಸರ್ ಹೆಲೋ ಗಂಗಾಧರ್ ಸರ್ ಪ್ಲೀಸ್ ಶೇರ್ ಸಮ್ ಎಸ್ ಎ ಮಾಡೆಲ್ ಸೊ ವಿ ಕ್ಯಾನ್ ಗೆಟ್ ಸಮ್ ಐಡಿಯಾ ರಿಗಾರ್ಡಿಂಗ್ ಹೌ ಟು ರೈಟ್ ಓಕೆ ಗಂಗಾಧರ್ ಸರ್ ನಾನು ಆಲ್ರೆಡಿ ಹೇಳಿದ್ದೀನಿ ಎಸ್ ಎ ಹೇಗೆ ಪ್ರಿಪೇರ್ ಆಗಬೇಕು ಹೇಗೆ ಬರಿಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ ಮಾಡೆಲ್ ಎಸ್ ಎನ ನಾನು ಶೇರ್ ಮಾಡ್ತೀನಿ ಓಕೆ ಗಿವ್ ಮೀ ಸಮ್ ಫ್ಯೂ ಡೇಸ್ ಟೈಮ್ ಸ್ವಲ್ಪ ದಿನ ಟೈಮ್ ಕೊಡಿ ನನಗೆ ಬೋತ್ ಜಿ ಎಸ್ ಮಾಡೆಲ್ ಆನ್ಸರು ಪ್ಲಸ್ ಎಸ್ ಎ ಮಾಡೆಲ್ ಎಸ್ ಎ ಕೂಡ ನಾನು ರಿಲೀಸ್ ಮಾಡ್ತೀನಿ ಮಹರ್ಷಿ ಸರ್ ಹೆಲೋ ಫಿರೋಜ್ ಶರ್ ಹೆಲೋ ರಘು ಸರ್ ಗುಡ್ ಮಾರ್ನಿಂಗ್ ಡಿ ಕೆ ನಾಗರಾಜ್ ಸರ್ ಓಕೆ ಮೆಂಟಲ್ ಎಬಿಲಿಟಿಗೆ ಒಳ್ಳೆ ಬುಕ್ ಹೇಳಿ ಮೇಡಮ್ ಸರ್ ಬುಕ್ ಲಿಸ್ಟ್ನ ನಾನು ಆಲ್ರೆಡಿ ಕೊಟ್ಟಿದ್ದೀನಿ ಪ್ರೀವಿಯಸ್ ವಿಡಿಯೋಲಿ ಪ್ಲೀಸ್ ಚೆಕ್ ಮಾಡಿ ಗಗನ್ ಗೌಡ ಸರ್ ಕರೆಂಟ್ ಅಫೇರ್ಸ್ ಅದನ್ನು ನಾನು ಆಲ್ರೆಡಿ ಹೇಳಿದ್ದೀನಿ ಬುಕ್ ಲಿಸ್ಟ್ ನಾನು ಆಲ್ರೆಡಿ ಎಲ್ಲ ಅದನ್ನು ಹೇಳಿದ್ದೀನಿ ನಾನು ಪ್ರೀವಿಯಸ್ ವಿಡಿಯೋ ರೆಫರ್ ಮಾಡಿ ಓಕೆ ನೀವು ವಿಷನ್ ಆ್ಯಂಡ್ ಹಿಂದೂ ಫಾಲೋ ಮಾಡ್ತಿದ್ರೆ ಓಕೆ ಬಟ್ ಸ್ಟಿಲ್ ಸ್ಟೇಟ್ ಸ್ವಲ್ಪ ಕರೆಂಟ್ ಅಫೇರ್ಸ್ ನಿಮಗೆ ಗೊತ್ತಿರಬೇಕು ಪ್ರಜಾವಾಣಿ ರೆಫರ್ ಮಾಡಿ ಚೆನ್ನಾಗಿದೆ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗುವವರು ಸಾಹಿತ್ಯ ಗ್ರಂಥಗಳು ಓದುವುದು ಸರಿಯೇ ಸರ್ ನೀವು ಎಕ್ಸಾಮ್ ಏನು ಬೇಕು ಅಂತ ತಿಳ್ಕೊಳ್ಳಿ ಓಕೆ ಕೆ ಪಿ ಎಸ್ ಸಿ ಏನು ಕೇಳ್ತಿದೆ ನಮ್ಗೆ ಎಕ್ಸಾಮ್ಸ್ ಏನು ಬೇಕು ಅಂತ ತಿಳ್ಕೊಳ್ಳಿ ಅವಾಗ ನಿಮಗೆ ಗೊತ್ತಾಗುತ್ತೆ ಏನು ಓದಬೇಕು ಏನು ಓದಬಾರ್ದು ಅಂತ ಸೊ ನಾನು ಆಲ್ರೆಡಿ ನಿಮಗೆ ಹೇಳಿದ್ದೀನಿ ಪ್ರಿಲಿಮ್ಸಲ್ಲಿ ಏನೇನು ಓದಬೇಕು ಯಾವ್ಯಾವ ರೀತಿ ಪ್ರಿಪೇರ್ ಆಗಬೇಕು ಅಂತ ಚೇತನ್ ಅವರು ಹೇಳ್ತಾರೆ ಗುಡ್ ಮಾರ್ನಿಂಗ್ ಮ್ಯಾಮ್ ನಾನು ಕನ್ನಡದಲ್ಲಿ ಓದಬೇಕು ಅಂತ ಇದ್ದೀನಿ ಆದರೆ ಬುಕ್ಸ್ ಯಾವ್ಯಾವ ಓದಬೇಕು ಅಂತ ಗೊತ್ತಾಗ್ತಾ ಇಲ್ಲ ಮ್ಯಾಮ್ ಚೇತನ್ ಸರ್ ನನ್ನ ಪ್ರೀವಿಯಸ್ ವಿಡಿಯೋನಲ್ಲಿ ಕನ್ನಡ ಮೀಡಿಯಂಗೂ ಕೂಡ ನಾನು ಬುಕ್ಸ್ ಲಿಸ್ಟ್ನ ಶೇರ್ ಮಾಡಿದ್ದೀನಿ ಪ್ಲೀಸ್ ಅದನ್ನು ರೆಫರ್ ಮಾಡಿ ಗಗನ್ ಸರ್ ಹೇಳ್ತಾರೆ ಫಾರ್ ಆಪ್ಷನಲ್ ಜಿಯೋಗ್ರಫಿ ವಾಟ್ ಆರ್ ಮೆಟೀರಿಯಲ್ ಇಂಪಾರ್ಟೆಂಟ್ ಮ್ಯಾಮ್ ಅಪಾರ್ಟ್ ಫ್ರಮ್ ಎನ್ ಸಿ ಆರ್ ಟಿ ಆ್ಯಂಡ್ ಜಿ ಸಿ ಲಾ ಸರ್ ಆಪ್ಷನಲ್ಸ್ದು ಸಿ ಆಪ್ಷನಲ್ ಜಿಯೋಗ್ರಫಿ ತುಂಬ ಇದ್ದಾವೆ ಸೊ ನಾನು ಅದನ್ನು ಈ ಕ್ಲಾಸಲ್ಲಿ ಹೇಳೋದಕ್ಕಾಗಲ್ಲ ಮೇ ಬಿ ಒನ್ ಮೋರ್ ವಿಡಿಯೋ ಮಾಡ್ತೀನಿ ಆಪ್ಷನಲ್ ರಿಲೇಟೆಡು ಆರ್ ನೀವು ನನಗೆ ಮೆಸೇಜ್ ಮಾಡಿ ನಾನು ಅಲ್ಲಿ ನಿಮಗೆ ಶೇರ್ ಮಾಡ್ತೀನಿ ಇಲ್ಲಿ ಎಲ್ಲರಿಗೂ ಆಪ್ಷನಲ್ ಜಿಯೋಗ್ರಫಿ ಯೂಸ್ ಆಗಲ್ಲ ಹೇಳೋದ್ರಿಂದ ಸೊ ಕೈಂಡ್ಲಿ ಕಾಂಟ್ಯಾಕ್ಟ್ ಮೀ ಅಥವಾ ಜಸ್ಟ್ ಮೆಸೇಜ್ ಮೀ ಅಥವಾ ಮೇಲ್ ಮಾಡಿ ನಾನು ನಿಮಗೆ ಶೇರ್ ಮಾಡ್ತೀನಿ ಗುರಣ್ಣ ಅವರು ಗುಡ್ ಮಾರ್ನಿಂಗ್ ಎನಿ ಬೆಸ್ಟ್ ಕಂಪೈಲೇಷನ್ ಅವೈಲೇಬಲ್ ಇನ್ ಇಂಗ್ಲಿಷ್ ಫಾರ್ ಕರ್ನಾಟಕ ಕರೆಂಟ್ ಅಫೇರ್ಸ್ ಕರ್ನಾಟಕ ಕರೆಂಟ್ ಅಫೇರ್ಸಿಗೆ ನನಗೆ ನಾನು ಯಾವುದು ಕಂಪೈಲೇಷನ್ನ ರೆಫರ್ ಮಾಡಿಲ್ಲ ನಾನು ನಂದೇ ಓನ್ ನೋಟ್ಸ್ ಮಾಡ್ಕೋತಾ ಇದ್ದೆ ನ್ಯೂಸ್ ಪೇಪರ್ನ ಓದ್ಬಿಟ್ಟು ನಾನು ನಂದೇ ಓನ್ ನೋಟ್ಸ್ನ ನಾನು ಪ್ರಿಪೇರ್ ಮಾಡ್ಕೋತಾ ಇದ್ದೆ ಅದು ನನಗೆ ತುಂಬ ಹೆಲ್ಪ್ ಆಗ್ತಾ ಇತ್ತು ಸರ್ ನನಗೆ ಕರ್ನಾಟಕ ಕಂಪೈಲೇಷನ್ ಯಾವುದು ಗೊತ್ತಿಲ್ಲ ನನಗೆ ಯಾವ್ದಾರ ಚೆನ್ನಾಗಿದೆಯಾ ಏನು ಅಂತ
Prashant sir, good morning. Okay. Mail ID nan illi type martini. ಓಕೆ ಮೇಲ್ ಐಡಿನ ನಾನು ಕಳಿಸಿದ್ದೀನಿ ಯಾರಿಗಾದರೂ ಏನಾರು ಡೌಟ್ಸ್ ಇದ್ದರೆ ಸ್ಪೆಸಿಫಿಕ್ ಡೌಟ್ಸ್ ಇದ್ದರೆ ನನ್ನ ನೀವು ಮೇಲಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು ಅಂಬರೀಶ್ ಸರ್ ಗುಡ್ ಮಾರ್ನಿಂಗ್ ಓಕೆ ಫೈನ್ ಹಾಗಾದರೆ ಈ ಹೇಗೆ ನಿಮಗೆ ಪ್ರಿಲಿಮ್ಸಿಗೆ ಪ್ರಿಪೇರ್ ಆಗಬೇಕು ಅಂತ ಮೋಸ್ಟ್ಲಿ ನಿಮಗೆ ಒಂದು ಐಡಿಯಾ ಬಂದಿದೆ ಅಂತ ಅಂದ್ಕೋತೀನಿ ಇನ್ನೇನಾದರೂ ಡೌಟ್ ಇದ್ದರೆ ಯು ಕ್ಯಾನ್ ಮೇಲ್ ಮೀ ಓಕೆ ಸೊ ಒಂದು ಒಳ್ಳೆ ಗೈಡೆನ್ಸ್ ಇರಬೇಕು ನಿಮಗೆ ಎಕ್ಸಾಮ್ಸ್ನ ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಸೊ ಯು ಕ್ಯಾನ್ ಮೇಕ್ ಯೂಸ್ ಆಫ್ ಅನ್ ಅಕಾಡೆಮಿ ಅದಕ್ಕೋಸ್ಕರ ಇಲ್ಲ ನಾನು ಟ್ರಾನ್ಸ್ ಯಾ ಏನಂದ್ರೆ ಇವಾಗ ಕರೆಂಟ್ ಸರ್ ಕೇಳ್ತಾ ಇದ್ದಾರೆ ವರ್ ಯು ರೀಡಿಂಗ್ ಪ್ರಜಾವಾಣಿ ಅಂಡ್ ಟ್ರಾನ್ಸ್ಲೇಟಿಂಗ್ ಟು ಇಂಗ್ಲಿಷ್ ಇನ್ ಆರ್ಡರ್ ಟು ಮೇಕ್ ನೋಟ್ಸ್ ಅಂತ ಹಾಗೇನಿಲ್ಲ ನಂಗೆ ಟ್ರಾನ್ಸ್ಲೇಟ್ ಏನು ಮಾಡ್ಕೋತಾ ಇಲ್ಲ ಕೆಲವೊಂದು ಹಾಗೆ ಬರ್ಕೋತಾ ಇದ್ದೆ ಕೆಲವೊಂದು ನನ್ನ ಕನ್ವೀನಿಯನ್ಸ್ಗೆ ನಂಗೆ ಹೇಗೆ ಅರ್ಥ ಆಗುತ್ತೋ ಆ ರೀತಿ ನಾನು ಬರ್ಕೋತಾ ಇದ್ದೆ ಅಣ್ಣಪ್ಪ ಸರ್ ನನಗೆ ರೂರಲ್ ಡೆವಲಪ್ಮೆಂಟ್ ಆ್ಯಂಡ್ ಕೋಆಪ್ರೇಷನ್ ನನಗೆ ಐಡಿಯಾ ಇಲ್ಲ ನೋಡಿ ಆ್ಯಕ್ಚುಲಿ ನಾನು ಆಪ್ಷನಲ್ಸ್ ಆಗಿ ಜಾಗ್ರಫಿ ಓದಿದ್ದೀನಿ ಆಂಥ್ರೋಪಾಲಜಿ ಓದಿದ್ದೀನಿ ಈ ಎರಡು ಆಪ್ಷನಲ್ಸ್ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ ರೂರಲ್ ಡೆವಲಪ್ಮೆಂಟ್ ಆಪ್ಷನಲ್ ನನಗೆ ಐಡಿಯಾ ಇಲ್ಲ ಸರ್ ಸಾರಿ ಅದಕ್ಕೆ ಅನ್ ಅಕಾಡೆಮಿಯಲ್ಲಿ ಬೇರೆ ಎಜುಕೇಟರ್ಸ್ ಇದ್ದಾರೆ ಸೊ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಸರ್ ಓಕೆ ಫೈನ್ ಹಾಗಿದ್ರೆ ನಿಮಗೆಲ್ಲ ಈ ವಿಡಿಯೋ ಲೈಕ್ ಆಗಿದೆ ಅಂತ ಅಂದ್ಕೋತೀನಿ ನನ್ನ ಕೋರ್ಸಸ್ನ ನೀವು ಆಕ್ಸೆಸ್ ಮಾಡಬೇಕು ಅನ್ ಅಕಾಡೆಮಿಯಲ್ಲಿ ನನ್ನ ಕ್ಲಾಸಸ್ನ ನೀವು ಅಟೆಂಡ್ ಮಾಡಬೇಕು ಅಂತಂದರೆ ನೀವು ಅನ್ ಅಕಾಡೆಮಿ ಪ್ಲಸ್ಗೆ ಸಬ್ಸ್ಕ್ರೈಬ್ ಆಗಬೇಕು ಓಕೆ ಇನ್ನೂ ಒಂದು ನೆನ್ಪಿಟ್ಕೊಳ್ಳಿ ಜಸ್ಟ್ ಇನ್ನೊಂದು 2 ಡೇಸ್ ಅಷ್ಟೇ ಟೈಮ್ ಇರೋದು ಡಿಸೆಂಬರ್ ಮಂತಿಗೆ ಇದೊಂದು ಆಫರ್ ಇದೆ ಈ ಆಫರ್ ಎಂಡ್ ಆಗಿಬಿಡುತ್ತೆ ಏನು ಆಫರ್ ಅಂತ ಅಂದರೆ ಮುಂಚೆ ಆಗಿದ್ದರೆ 1 ತಿಂಗಳಿಗೆ ನೀವು 1400 ಪೇ ಮಾಡಬೇಕಿತ್ತು ಇವಾಗ ನಿಮಗೆ ಅದು 82% ಆಫರ್ ಆಗಿ ಕೇವಲ 249 ರೂಪಾಯಿ ಪೇ ಮಾಡಿದ್ರೆ ನೀವು ಅನ್ ಅಕಾಡೆಮಿ ಪ್ಲಸ್ಗೆ ಸಬ್ಸ್ಕ್ರೈಬ್ ಆಗ್ಬೋದು ಸೊ ಇದು ಅನ್ ಅಕಾಡೆಮಿ ಪ್ಲಸ್ಗೆ ಸಬ್ಸ್ಕ್ರೈಬ್ ಆಗೋದ್ರಿಂದ ನೀವು ನಾನೊಬ್ಬಳೇ ಅಲ್ಲ ಇನ್ನು 15ಕ್ಕೂ ಹೆಚ್ಚು ಟಾಪ್ ಎಜುಕೇಟರ್ಸು ಇಲ್ಲಿ ಪಾಠ ಮಾಡ್ತಾರೆ KPSC ಕಂಡಕ್ಟ್ ಮಾಡುವಂತಹ ಎಲ್ಲ ಎಕ್ಸಾಮ್ಸಿಗೂ ನಿಮಗೆ ಇಲ್ಲಿ ಅನ್ ಅಕಾಡೆಮಿ ಪ್ಲಸ್ಸಲ್ಲಿ ಡಿಫ್ರೆಂಟ್ ಎಜುಕೇಟರ್ಸ್ ಪಾಠ ಮಾಡ್ತಾರೆ ಅವ್ರ ಅಷ್ಟು ಜನದ ಕ್ಲಾಸ್ ಕೂಡ ನೀವು ಆಕ್ಸೆಸ್ ಮಾಡ್ಬೋದು ಅವ್ರ ವಿಡಿಯೋಸ್ನ ನೋಡ್ಬೋದು ಲೈವ್ ಕ್ಲಾಸ್ ಆದರೂ ಅಟೆಂಡ್ ಮಾಡ್ಬೋದು ಲೈವ್ ಕ್ಲಾಸ್ ನನಗೆ ಆಗಲಿಲ್ಲ ಟೈಮ್ ಆಗಲಿಲ್ಲ ಅಂತಂದರೆ ಆಮೇಲೆ ಅದರದ್ದು ರೆಕಾರ್ಡೆಡ್ ವಿಡಿಯೋ ಕೂಡ ನೀವು ಡೌನ್ಲೋಡ್ ಮಾಡ್ಕೊಂಡು ನೋಡ್ಬೋದು ನೋಟ್ಸ್ ಸಿಗುತ್ತೆ ಕ್ವಿಜ್ ಇರುತ್ತೆ ಡೌಟ್ ಕ್ಲಿಯರಿಂಗ್ ಸೆಷನ್ಸ್ ಇರುತ್ತೆ ಸೊ ನೀವು ಇಲ್ಲಿ ಒಂದು ಎಲ್ಲ ನೀವು ನಿಮ್ಮ ಎಕ್ಸಾಮ್ ಪ್ರಿಪ್ರೇಷನ್ಗೆ ಒಂದು ಒಳ್ಳೆ ಗೈಡೆನ್ಸ್ನ ಹುಡುಕ್ತಾ ಇದ್ರೆ ಅನ್ ಅಕಾಡೆಮಿ ಪ್ಲಸ್ ಅನ್ನೋದು ಒಂದು ಒಳ್ಳೆ ಪ್ಲಾಟ್ಫಾರ್ಮು ಟ್ರಸ್ಟ್ ಮೀ ಅದು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಬೇಕಿದ್ರೆ ಅದನ್ನೇ ನಾನು ಹೇಳ್ತಿರೋದು 1 ಮಂತ್ ಟ್ರೈ ಮಾಡಿ ನೋಡಿ 1 ಮಂತ್ ಕೇವಲ 249 ರೂಪಾಯಿಗೆ ನಿಮಗೆ ಸಿಗ್ತಾ ಇದೆ ಇಷ್ಟು ಕಡಿಮೆ ದುಡ್ಡಿಗೆ ನಿಮಗೆ ಎಲ್ಲೂ ಇಷ್ಟು ಮೆಟೀರಿಯಲ್ಸ್ ಇಷ್ಟು ಅಮೌಂಟ್ ಆಫ್ ಇನ್ಫಾರ್ಮೇಶನ್ ಸಿಗೋದಿಲ್ಲ ನಿಮಗೆ ಸೊ 1 ಮಂತ್ ಇದನ್ನು ಟ್ರೈ ಮಾಡಿ ಆಮೇಲೆ ನಿಮಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಸಬ್ಸ್ಕ್ರಿಪ್ಷನ್ನ ನೀವು ಕಂಟಿನ್ಯೂ ಮಾಡ್ಕೋಬೋದು ಈ ಆಫರ್ನ ನೀವು ರಿಡೀಮ್ ಮಾಡ್ಕೋಬೇಕು ಅಂತ ಅಂದರೆ ಈ ರೆಫ್ರಲ್ ಕೋಡ್ನ ಯೂಸ್ ಮಾಡಬೇಕು ನೆನ್ಪಿಟ್ಕೊಳ್ಳಿ ಅಥವಾ ನೋಟ್ ಮಾಡ್ಕೊಳ್ಳಿ ಅಥವಾ ಸ್ಕ್ರೀನ್ಶಾಟ್ ತಗೊಳ್ಳಿ ರೆಫ್ರಲ್ ಕೋಡ್ ಬಂದು Gagana-2366 ಇದರಲ್ಲಿ GAGANA ಗಗನ ಬಂದು ಕ್ಯಾಪಿಟಲ್ ಲೆಟರ್ಸಲ್ಲಿ ಇರಬೇಕು ಸೊ Gagana-2366 ಏನಿಲ್ಲ ಅನ್ ಅಕಾಡೆಮಿ ವೆಬ್ಸೈಟಿಗೆ ಹೋಗಿ ಅಲ್ಲಿ Karnataka PSC ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಅಲ್ಲಿ ಸಬ್ಸ್ಕ್ರಿಪ್ಷನ್ ಬಟನ್ ಒತ್ತಿ 1 ಮಂತ್ ಅಂತ ಸೆಲೆಕ್ಟ್ ಮಾಡಿ ಈ ರೆಫ್ರಲ್ ಕೋಡ್ನ ಟೈಪ್ ಮಾಡಿ ಅಷ್ಟೇ ವೆರಿ ಸಿಂಪಲ್ ಇದೆ ಪ್ರೊಸೀಜರು ಸೊ ಆಗ ನೀವು ನನ್ನ ಎಲ್ಲ ನಂದೇ ಅಷ್ಟೇ ಅಲ್ಲ ಎಲ್ಲ ಎಜುಕೇಟರ್ ಕ್ಲಾಸ್ಗಳನ್ನು ನೀವು ಆಕ್ಸೆಸ್ ಮಾಡ್ಬೋದು ನಾನು ಆಲ್ರೆಡಿ ಇವಾಗ ಅನ್ ಅಕಾಡೆಮಿ ಪ್ಲಸ್ಸಲ್ಲಿ ಜಾಗ್ರಫಿ ಕರ್ನಾಟಕ ಹಿಸ್ಟ್ರಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಪಾಠ ಮಾಡ್ತಾ ಇದ್ದೀನಿ ಸೊ ಅದನ್ನು ಕೂಡ ನೀವು ಆಕ್ಸೆಸ್ ಮಾಡ್ಬೋದು ಸೊ ಹೋಪ್ ಸೊ ಈ ವಿಡಿಯೋ ನಿಮಗೆ ಎಲ್ಲ ಹೆಲ್ಪ್ ಆಗಿದೆ ಅಂತ ಅಂದ್ಕೋತೀನಿ ಸೊ ಏನಾದರೂ ಡೌಟ್ಸ್ ಇದ್ದರೆ ನನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಓಕೆ ಎಕನಾಮಿಕ್ ಸರ್ವೆ ಎಲ್ಲ ಚಾಪ್ಟರ್ಸ್ ಸ್ಟಡಿ ಮಾಡಲೇಬೇಕು ಸಚಿನ್ ಸರ್ ವೆರಿ ವೆರಿ ಇಂಪಾರ್ಟೆಂಟ್ ತಿಪ್ಪೇ ರುದ್ರ ಸರ್ ಕೇಳ್ತಾರೆ ಆಪ್ಷನಲ್ ಸಬ್ಜೆಕ್ಟ್ ಕನ್ನಡ ಬೆಸ್ಟಾ ಹಿಸ್ಟ್ರಿ ಬೆಸ್ಟ್ ಅಂತ ಸರ್ ನಾನು ಆಗಲೇ ಹೇಳ್ದಂಗೆ ಇದು ಬೆಸ್ಟ್ ಆಪ್ಷನಲ್ ಇದು ಬೆಸ್ಟ್ ಆಪ್ಷನಲ್ ಅಂತ ಹೇಳೋದಕ್ಕಾಗೋದಿಲ್ಲ ಅದು ಡಿಪೆಂಡ್ಸ್ ಆನ್ ನಿಮ್ಮ ಮೇಲೆ ನಾನು ನಿಮ್ಮದು
ಒಪಿನಿಯನ್ನ ತಿಳ್ಕೊಂಡು ನಾನು ಹೇಳಬೇಕು. ನೀವು ಯಾವ ಸಬ್ಜೆಕ್ಟ್ನ ನೀವು ಓದಿರ್ತೀರಾ, ಲೈಕ್ ಡಿಗ್ರಿನಲ್ಲಿ ಅದ್ರದ್ದೇನಾರ ಲಿಂಕ್ ಇದೆಯಾ, ಅಥವಾ ಯಾವುದ್ರಲ್ಲಿ ನೋಟ್ಸ್ ಅವೈಲೇಬಿಲಿಟಿ ಚೆನ್ನಾಗಿದೆ, ನಿಮ್ಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ. ಓಕೆ, ಸೊ ಆ ರೀತಿ ನೋಡಿಕೊಂಡು ನೀವು ಆಪ್ಷನ್ಸ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ಇದು ಬೆಸ್ಟು, ಇದು ಚೆನ್ನಾಗಿಲ್ಲ ಅಂತ ನಾನೇನು ಹೇಳೋದಕ್ಕಾಗೋದಿಲ್ಲ ಸರ್. ನನ್ನ ಮೇಲ್ ಐ ಡಿ ಸಿಗಲಿಲ್ವಾ? ಸಿಕ್ಕಿಲ್ಲ ಅಂತಂದರೆ ಫೈನ್, ಒಂದು ನಿಮಿಷ ಇರಿ. ನಾ ಇಲ್ಲಿ ಟೈಪ್ ಮಾಡ್ತೀನಿ. ಜಾಬ್ ಮಾಡಿಕೊಂಡು ಎಕ್ಸಾಮ್ಗೆ ಪ್ರಿಪೇರ್ ಆಗಬಹುದು, ಸೊ ಡೋಂಟ್ ವರಿ. ಬಟ್ ಕನ್ಸಿಸ್ಟೆನ್ಸಿ ಇರಬೇಕು, ಡೆಡಿಕೇಶನ್ ಇರಬೇಕು. ನೋಡಿ, ನಾನು ಟೈಪ್ ಮಾಡಿದ್ದೀನಿ ನನ್ನ ಇಮೇಲ್ ಐ ಡಿ, ಇನ್ ಕೇಸ್ ನಿಮಗೆ ಇಲ್ಲಿ ಸಿಕ್ಕಿಲ್ಲ ಅಂತಂದರೆ. ಓಕೆ ಓಕೆ ಫೈನ್, ಹಾಗಿದ್ರೆ ಕ್ಲಾಸ್ನ ಕ್ಲೋಸ್ ಮಾಡ್ತೀನಿ. ಇನ್ನೇನೇ ಡೌಟ್ಸ್ ಇದ್ರು ಯು ಕ್ಯಾನ್ ಕಾಂಟ್ಯಾಕ್ಟ್ ಮೀ. ಓಕೆ, ಸೊ ಆಮೇಲೆ ಇವತ್ತು ಮೇನ್ಸ್ ಬುಕ್ ಲಿಸ್ಟ್ ಸ್ಪೆಷಲ್ ಅನ್ಅಕಾಡೆಮಿಯಲ್ಲಿ ಇವತ್ತು ನೈಟ್ 9:00 ನಾನು ಒಂದು ಸ್ಪೆಷಲ್ ಕ್ಲಾಸ್ನ ತಗೋತಾ ಇದ್ದೀನಿ. ಅದು ಈ ಸ್ಪೆಷಲ್ ಕ್ಲಾಸ್ ಫ್ರೀ ಆಗಿರುತ್ತೆ, ಎಲ್ಲರೂ ಅಟೆಂಡ್ ಮಾಡ್ಬೋದು. ಅನ್ಅಕಾಡೆಮಿ ವೆಬ್ಸೈಟಿಗೆ ಬಂದು ನನ್ನ ಪ್ರೊಫೈಲಿಗೆ ಬಂದರೆ ನೀವು ಅಲ್ಲಿ ನಂದು ಸ್ಪೆಷಲ್ ಕ್ಲಾಸ್ನ ಅಟೆಂಡ್ ಮಾಡ್ಬೋದು. ಸೊ ಇವತ್ತು ನೈಟ್ 9:30 ಎಲ್ಲರೂ ಅಟೆಂಡ್ ಮಾಡಿ, ಅಲ್ಲಿ ನಾನು ಮೇನ್ಸ್ಗೆ ಯಾವ್ಯಾವ ಬುಕ್ಸ್ನ ರೆಫರ್ ಮಾಡಬೇಕು ಕೆ ಎಸ್ ಮೇನ್ಸ್ಗೆ ಅಂತ ತಿಳಿಸ್ಕೊಡ್ತೀನಿ. ಓಕೆನಾ? ಸೊ ಥ್ಯಾಂಕ್ ಯು ಆಲ್ ಸೋ ಮಚ್. ಹಾಗಿದ್ರೆ ಕ್ಲಾಸ್ನ ಕ್ಲೋಸ್ ಮಾಡ್ತೀನಿ. ಹ್ಯಾಪಿ ಸಂಡೇ, ಹ್ಯಾವ್ ಎ ನೈಸ್ ಡೇ.